என்ன புதர் ராமண்ணா கபகாவன் என்ன ஊர் நிஜாதான் ஒரு உலா சேர்க்கை வத்துருவோம். ஆனால் பண்புக்கு உள்ளாடு பூரா பண்ணி கோலாடுனா ராமண்ணா கபக்கந்தே பண்ணுவாங்க. ஏன்னா பிராயவங்க 43 வருஷம் ஆகும், 42 43 வருஷம். சாதாரண பியூசி ஒரு ஆயின் எழுது பக்கம் ഞാൻ കോല കട്ടിയ സുരു മാത്രം അല്ല സുരുട്ടി എല്ലിപ്പന കട്ടൊന്നുമില്ല ഞാൻ അജ്ജീർ നെല്ലിത്തെ അജ്ജീർ നെല്ലൊപ്പനാ അവള് കുത്താരടുപ്പനാ കുത്താരട് എല്ലിപ്പനാകണി കുറപ്പൂൾ കട്ടുവന്ത് കുറപ്പൂൾ കട്ടു കുറപ്പൂൾ കട്ടുവന്ത് അപ്പോൾ എല്ലിപ്പന കട്ടുവന്ത് ആ ഇടത് പക്കവണ്ണ പി യു സി ഒരു ആയിന ഇടത് പക്ക ഞാൻ ബാക്കി ദൈവലേ കട്ടിയാറ് സുരു മാത്രം കൂലൂർ ഡൊഞ്ചി കോർദബ് സാനു ആ കൂലൂർ കോർദബ് സാനോട് പഡ്ഡൊടി ഇവൻ പേരുടെ ആ പഡ്ഡൊടി ആണ് സുരുട്ടു ഞാൻ കട്ടുച്ചു കട്ടുച്ചു അല്ലേ കട്ടാറ ബണ്ടാക്ക് സുരൂത്ത കോല കട്ടാണ് ബണ്ടാക്ക് പഞ്ചിരിനൊട്ടിക്ക് ബണ്ടാക്ക് ഞാൻ ഇച്ച കട്ടതി കൊണ്ട് കുറകജ്ജന് കോല ഇച്ചക്ക് എന്ന ഇഷ്ടവായിനത് ജൈന ജാസ്തി കട്ടൊന്നുമില്ല ഗുലിക കട്ടു ഇപ്പോൾ ദൈവലേക്ക് മാത്രമല്ല കട്ടു എന്നാൽ ഈ കോർദവസാനോട് എച്ചിനത് കോർദവസാനോട് വലിയ ബൂത്തിലെ കൂടെ കട്ടുന്നത്തി കുഞ്ഞി ദൈവം മാത്രമേ അവൾ കോർദവസാനോട് കട്ടത്തി തങ്കടി സുബ്യമ്മ ആ ദൈവലേക്ക് ഞാൻ ഇനിമുട്ട കട്ടത്തിക്കാണ് ഒക്കെ സാധാരണ ദൈവലേക്ക് പൂറ കട്ടൊന്നുമില്ലേ ആ ദൈവം കണ്ടാവേ കുറകജ്ജി ഗുലികി ഒക്കെ പഞ്ചിരി കട്ടത്തെ മന്ത്രദേവത്തെ കട്ടത്തെ കല്ലുട്ടി കട്ടത്തെ കൽക്കൂടി എങ്ങനെ കൽക്കൂടാകു കല്ലുട്ടിയെ തൊട്ടിക്ക് പൂര ദൈവലേ കട്ടതേ കോടത പോകല കട്ടതേ ആണോ ഇച്ചിക്കാത് കുറകജ്ജനെ ജാസ്തി എന്ന് എന്നെ അമ്മേനെ പോതൊരു ഐത്തപ്പ വേണത് ആരുള്ള കോല കട്ടും തീരും ഊരുടെ ഗ്രാമത പൂര കോല പൂര എങ്കിലും ഗ്രാമം ഉണ്ട് കുലഗ്രാമം ഈ കുലഗ്രാമോട് പൂര കോല കട്ടും തീരാറ് ഒക്ക എട്ട് വ്യക്തിയാറ് എന്നാ മെഗി ബല നട്ടിലിട്ട് എനിക്കുള്ള അയിഞ്ഞെണ്ണ മെഗി ബലനെ പുല്ല അയിഞ്ഞെണ്ണ മെഗി ബല നട്ടിലിട്ടുള്ള ദൈവ കട്ടണക്കിൽ എല്ലാജി ഞാൻ ഉരി ഞാൻ ഉരിയെ മാത്രം കട്ടുന്നു ഒക്ക എന്ന ഫാമിലിയിൽ എങ്ക് മൂച്ചാണ് ചോദിക്കുന്നു സുരുത്തേ ആണ് അടുത്ത കൊഞ്ചി പോകുന്നു അടുത്ത പക്ക കൊഞ്ചി ഇത്ര ഞാൻ ചേതപ്പനക ആനഞ്ചി അഭിപ്രായം ചെയ്തിത്തനാ ദൈവ കട്ടനടി പൂര പറപ്പി എന്നൊട്ടിക്ക് തെമ്പര പൊട്ടുന്ന അതിന് പൂര പറപ്പി ആ ദൈവത ഇഞ്ചിനെ മാത്രമുണ്ട് അതിന് പൂര കലസമാലുപ്പി അന്ന എന്ന വിഷയം ഞാൻ കണ്ട ആകെ അയിത്തപ്പൊക്കെ ദൈവ കട്ടോലി വന്ന വിഷയം ഞാൻ അതിനൊക്കെ ഈ വല്ല കട്ടില ഒത്തേടത് ആല പണിപ്പിച്ചു ആകെ അയിത്തപ്പൊക്കെ ആ ഇൻട്രസ്റ്റ് ഉണ്ട് ഇൻട്രസ്റ്റ് ഇത്തനക ആ കട്ടോലി പണ വിഷയം ഞാനല്ല പണിപ്പേ അന്ന എങ്കിലും കുള്ള കസപ്പു ആ കുള്ള കസപ്പൂന്ന് അതിന് എങ്കിലും കൂടുതലാ മലത്തത് പോണ ആ കുള്ള കസപ്പൂന്ന് മലത്തത് പോണത്തന എങ്കിലും എന്ന ഗ്രാമോട്ടിലുണ്ട് ആ ഗ്രാമത കുള്ള കസപ്പു അവി മാത ഭൂത്തലെ കട്ടണ ദൈവലിന് കട്ടണ പോകും കാസപ്പുണ്ട് അതിനെ ആ മലത്തത് വേണ്ട എഡേ എന്ന അഭിപ്രായം എന്ന ഗുരുക്കുല കണ്ട സുരുട്ടി ഞാൻ പി യു സി ആത് ഞാൻ ഈ എസ് ടി ഡി ബൂത്ത് പുറം മലത്തിത്തേ തൊക്കോട്ടു ചെമ്പുകുട്ടതാണ് അതിട്ട് പുറത്തെ ലോസ് പുറാണ് എനിക്ക് അപ്പോൾ എനിക്ക് ദുമ്പുപുര അത് ഇൻട്രസ്റ്റ് ഇച്ചാണ് ഈ കോലത ബാഗി അത് ഇൻട്രസ്റ്റ് ഇച്ചാണ് അപ്പോൾ എന്നെ ചിക്കാപ്പൊന്നുമില്ല കിഞ്ഞി ലഡു നോനെണ്ണി ആറ് ഇഞ്ചിനൊപ്പനൊക്കെ എൻ്റെ പണ്ടി എങ്കിലോട്ട് എന്നെ കോല പറപ്പണെങ്കിൽ എന്നുവെച്ചാൽ പറപ്പേ വേണ്ടേ എന്നുവെച്ചാൽ ആറിനൊട്ടിക്ക് പോകുന്നത് സുരു എങ്കവി പഡ്ഡോടിയിട്ട് ആറ് പഞ്ചുരുളി കട്ടതിന് കോളത പഡ്ഡോടി ഗഡുവാട് ഗഡുവാട് സ ജാഗ്യാവുള്ളു ആറ് പഞ്ചുരുളി കട്ടീന് ഞാൻ പഞ്ചുരുളിനൊട്ടിക്ക് ബണ്ടാക്ക് സുരുട്ട് കട്ടീന് എന്ന ഗുരു സുരൂത്ത ഗുരു ആറി ബക്ക എന്ന നാരായണി കെഞ്ഞില നാരായണി അക്കൽ കൂട എന്നീ ഗുരുക്കുടി ബക്ക എന്ന മാം എന്ന കുത്താർത മായലാം ഓ കുറകജനേശ്വര എന്ന ഗുരു പണ്ട എന്ന മായലാം മനസ്സിലായി ആ ഈ ദൈവാരാധന വന്നിട്ട്
ಮತ್ತೆ ಪಣ್ಣ ದೈವ ಇದಕ್ಕೆಲ್ಲ ದೈವಲು ಪಣ್ಣ ಭಕ್ತಿ ಹೆಚ್ಚಿಗೆ ಅದಕ್ಕೂ ಭೂತಾತ್ಮ ವಿಷಯಡು ಕೆಲವರಿಗೆ ನಮ್ಮ ಈ ತುಳುನಾಡದಾಗಲೇ ಪೂರ ಈ ಭೂತದ ಬಗ್ಗೆ ಭೂತಾತ್ಮಂಡ ವಿಷಯ ಗೊತ್ತಿರ್ಬೋದು ನನ್ನ ಇದೇ ದಾಖಲೆ ಪೂರ ಭೂತ ಬಣ್ಣ ಅವಜಿ ಬೇತೇನೆ ಅರ್ಥ ಬರ್ಬು ಐಕೆ ಪಡೋದು ನಮ್ಮ ಮಕ್ಕಳಿಗೆ ಹೆಚ್ಚಾದ ದೈವ ಅನ್ನೋ ಭಕ್ತಿ ಜಾಸ್ತಿ ಮಕ್ಕ ಏನ ಏರಿನಂದು ಬಂದು ಕೆಲವರು ಬಣ್ಣ ಈ ದೈವದ ಬಗ್ಗೆ ಏನೋ ಫೇಸ್ಬುಕ್ ಇಲ್ಲ ಬಣ್ಣ ಬಂದೆ ನಮ್ಮ ಬಣ್ಣ ಒಂಜಿ ಬಣ್ಣ ಅದು ದೈ ಭೂತವನ್ನು ತಪ್ಪು ಬಂದ್ಬಿಡತ್ತೆ ಅನ್ನ ತುಂಬ ದಾಖಲೆ ಬಣ್ಣದ ಬಂದೇ ಭೂತ ಹೋಗಲ್ಲ ಅದು ದೈವಲ್ಲ ಈ ಸಂಧಿಲ್ಲ ಬಂದ್ಕೊಂಡು ಭೂತ ಅಂದೇ ಬಂದ್ಕೊಂಡು ಅಣ್ಣ ನಮ್ಮ ಬಣ್ಣಾಗ ಒಂಜಿ ದೈವ ಅಂದ ಬಂಡ ಐಕ್ ಒಂಜಿ ದುನ್ನ ಜಾಸ್ತಿ ಇಂದು ಎನ್ನ ಅನಿಸಿಕೆ ದೈವಾನೇ ಬಂದು ಬಣ್ಣನ ತಿನ್ನಿ ದುನ್ನ ಜಾಸ್ತಿ ಅವೇ ದುನ್ನೋಡು ಪಾತ್ರನ ನಾ ಪಿದೇ ದಾಖಲೆ ಒಂಜಿ ದೈವ ಅಂದ ಒಂಜಿ ಆಕಳೆಗಳು ಒಂಜಿ ಹೆಚ್ಚಿಗೆ ಒಂಜಿ ಭಕ್ತಿ ಬರುವುದು ಎನ್ನೊಂಜಿ ಅಭಿಪ್ರಾಯ ಅವಾಗ ಮಾತಿರಲ್ಲ ತುಳುನಾಡದ ಮಾತಿರಲ್ಲ ಈ ದೈವಾನೇ ಬಂದು ಬಣ್ಣನ ಇತ್ತು ನನ್ನ ಒಂಜಿ ಎಡ್ಡೆ ಅಂದ ಭೂತ ಪಣ್ಣ ತಪ್ಪು ಅತ್ತು ಅಣ್ಣ ಪಣ್ಪುಣಿ ತುಂಬ ದಾಖಲೆ ಭೂತಕ್ಕೆ ಬಲ್ಲ ಸುನಿ ಭೂತದ ಕೋಲ ಅವೇ ಪಣ್ಪುಣಿ ಭೂತದ ಕೊಲ್ಲ ಭೂತಕ್ಕೆ ಬಲ್ಲ ಸುನ ಇನಿ ಕೋ ಇನಿ ಭೂತ ಓಲ್ಪ ಅಂಚೆಗೆ ದೈವ ಓಲು ಅಂಚೆ ಬರೋ ಇನಿ ದೈವದ ಕೇಳಿ ಜೀರಿ ಅಣ್ಣ ನಮ್ಮ ಪಣ್ಪುಣ ವಿಷಯ ಹೇಳ್ಕೊಂಡಾಗ ದೈವ ಹೇಳ್ಕೊಂಡ ದೈವಾಂದ ಪಣ್ಣಿತ್ತು ನನ್ನ ಅವನ ಎಡ್ಡೆ ನಿನ್ನ ಅನಿಸಿಕೆ ಇದೇ ಪೂರ ಕೆಲವು ತಪ್ಪು ಕಲ್ಪನೆ ಪೂರ ಕೆಲವು ಉಂಡು ಆ ವಿಷಯ ಹೇಳುವ ತಪ್ಪು ಕಲ್ಪನೆ ಪೂರ ಉಂಡು ಅಣ್ಣ ಒಂದು ದೈವದ ಬಗ್ಗೆ ಪಾತೆ ಬಂದಾಗ ದೈವಾನೇ ಬಂದು ಪಾತೆ ನಂಜಿ ಎಡ್ಡೆ ಅಂದ ಅನಿಸಿಕೆ. ಇಂಕ್ಲೇಟ್ ಪಣ್ಣ ಪೊಂಜೋಲು ಸಂಧಿ ದುಂಬುದ ಕಾಲೋಡು ಬಣ್ಣ ಅಂತೀರಿ ಅಣ್ಣ ದುಂಬುದ ಕಾಲೋಡು ಆ ಪುರ್ತುಡು ಅಂದ ಬೈಯದ ಪುರ್ತುಡು ಕುಲು ಒಂದು ಆ ಪುರ್ತುಡು ದಾಲ ಬೇಲೆ ಜನ ಆ ಸಂಧಿನ ಅಕ್ಲ ಬಣ್ಣ ಅಂತೀರಿ ಅಪ್ಪ ಆ ಇನ್ನು ಇಂಕ್ಲು ಕೆಬಿ ಕೊರ್ದು ಕೇನು ಅಂತ ನಂಜಿನ ಸಂದರ್ಭಲೆತ್ತೀನಿ ಅಪ್ಪ ಇಂಕ್ಲೇಟ್ ಎನ್ನ ಪೊಪ್ಪನ ಒಂಜಿ ಮೆಗಿದಿಲ್ಲರು ಅರೆಗೆ ಪೂರ ತಲೆ ಸಂಧಿ ಗೊತ್ತು ಆರು ದುಂಬು ಎಂಕ ಎನ್ನ ಪೊಪ್ಪನ ಟೀ ಕೋಲೋ ಬಣ್ಣಾಗ ಆರೇ ಪೂರ ಸಂಧಿ ಬಣ್ಣ ಅಂತೀನಿ ಆ ಕುರ್ತುಡು ತೆಂಬರೆ ಒಟ್ಟು ಸಂಧಿ ಬಂದ್ಕೊಂಡು ಅವು ದುಂಬುದ ಕಾಲ ಇತ್ತದ ಕಾಲೋಡು ಪೂರ ಉಂತದನ್ನು ಪಣ್ಣ ದಯನ ಬಣ್ಣ ಇತ್ತದ ಪಣ್ಣ ಮಾತಲ್ಲ ಅಂತೆ ಕಲ್ತದ ಬರೋಂತೆ ಕಲ್ತದ ಬರೋಲ್ಲ ಆ ಕಲ್ತು ಪುಣ್ಣ ಎಂಕಲ ಕೈ ತಲು ಬರ್ತದೆ ಎಂಕುಲು ಪಣ್ಣ ತಿರ್ತು ಕುಡ್ದು ಎಂಕುಲು ಬರೋ ತೆಂಬರ ಒಟ್ಟು ಸಂಧಿ ಭೂತ ಬರ್ಪು ಜೀರಲ್ಲ ಅಣ್ಣ ಆ ಇತ್ತೇ ಬರೋಂತೆ ದೂರ ಕರ ದೂರ ಆತನು ಪಣ್ಣ ಇತ್ತೆ ಬರಂತೆ ಹಾಕಲು ಅಂತೆ ಕಲ್ತದ ಪೂರ ಹಾಕಲ್ ಹಾಕಲ್ಲ ಉದ್ಯೋಗದ ಬಗ್ಗೆ ಹಾಕಲು ಆಲೋಚನೆ ಮಾಡಿ ದುಮ್ಮಣ್ಣ ಇಂಕಲು ಎಂಚಿನಂದಿತ್ತನಲ್ಲ ಇಂಕಲ್ನ ಸಂಧಿ ಬರ್ಕೊಂಡು ಇಂಕಲ್ನ ಕಟ್ಟುನ ಹಾಕಲ್ ಹಂಚಿನಿ ಆಗಲಿ ದುಮ್ಮದ ಕಾಲೋಡು ಹಂಚಿತ್ತೀನಿ ಸಂಧಿ ಗೊತ್ತಿತ್ತನಂಡ ಆ ಕಟ್ಟುನ ಸಂಧಿ ಗೊತ್ತಿತ್ತನ ಮಾತ್ರ ಇಂಕಲ್ನ ಮದಿಮೆ ಮಲ್ತುಕೊಂಡು ಹಾಕಲಿ ಕೊಂಚ ಹಿಂದೆ ನಿತ್ತೀನಿ ಭಾಳ ಮಾತ ಬೆಲೆ ಈ ಮುಟ್ಟಲೆ ಪಜೆ ಮುಡಿಯಪುನ ಕೇಯ್ತ ಬೇಲೆ ಕಂಡದ ಕೇಯ್ತ ಬೇಲೆ ಈ ಬೇಲೆ ಪೂರ್ತನಂಡ ಮಾತ್ರ ಎಂಕಲ್ ನಕಲು ಮದಿಮೆ ಆವೊಂದು ಇತ್ತೇರು ಮಂಜಿನ ವಿಷಯ ಇತ್ತೀನಿ ಇತ್ತದ ವಿಷಯ ಒಬ್ಬರ ದಾಲಜ್ಜಿ ಒಬ್ಬರು ಅಕ್ಕ ನಾಕಲ್ ಎಜುಕೇಷನ್ ಆದ ಎಜುಕೇಷನ್ ಅದು ಅಕ್ಕ ನಾಕಲ್ ಅಂದಿಟ್ಟು ಬೇಲೆ ಮುಂದೆ ಬಂದು ತುಂಬದ ಕಾಲೋಡಿಲ್ಲ ಇತ್ತದ ಕಾಲೋಡು ಕೋಲ ಪೂರ ಜಾಸ್ತಿ ಆದುಂಡು ಕಮ್ಮಿದಲ್ಲ ಹೆಚ್ಚಿ ಅನ್ನ ಹೆಚ್ಚಿಗೆ ಆದುಂಡು ಮಾತಾ ದೈವದಲ್ಲ ಭಯ ಉಂಡು ಭಕ್ತಿ ಉಂಡು ಆಯ್ತಾ ಆರಾಧನೆಲ್ಲ ಹೆಚ್ಚಿಗೆ ಆದುಂಡು ಮತ್ತು ಸನ್ಮಾನ ಎಲ್ಲ ಅಂಚನಿ ಸನ್ಮಾನಕ್ಕೂ ಒಂದು ಭಯಕ್ಕೂ ಅತ್ತು ಆ ಸನ್ಮಾನ ಅವು ಒಂಜಿ ಸನ್ಮಾನ ಹಿಂಚ ಕೊರಡುದಿತ್ತು ನಗರಿಗೆ ಸನ್ಮಾನ ಕೊರಪುನೇ ಆಯನ ಇಲ್ಲಲ್ಲಿ ಹೋದ್ರೆ ಇಂಕುಲು ಕಟ್ಟದು ಅವಳು ಆ ಇಲ್ಲು ಪೂರ ಎಡ್ಡೆ ಒಂದು ಹೋದು ಅಕ್ಕಲ್ಲ ಎಡ್ಡೆ ಒಂದು ಹೋದ್ದಿನ ಅಕ್ಕಳು ಖುಷಿಟ್ಟು ಕೋರ್ಕೊಂಡು ಅಂಚಿನ ವಿಷಯ ಏನೇ ಸನ್ಮಾನ ಅನ್ಬೋದು ಇಂಗ್ಳು ಒತ್ತಾಯಿಡ್ದಿತ್ತನ ಸನ್ಮಾನ ಅನ್ಬೋದು ಅಣ್ಣ ಹೆಂಗೆ ಬಲ್ಲೇಪುರದ ಅಲ್ಲ ಅಜ್ಜಿ ಅಣ್ಣ ಉಂಗಿಲ ಪುರ ಕೆಲವು ಕೊಟ್ಟು ಪಾಡ್ತೀರಿ ಸನ್ಮಾನ ಪುರ ಮಲ್ತೀರಿ ಕೆಲವು ಕೊಟ್ಟು ಅವ್ರ ಉಂಡು ಅಣ್ಣ ದುಂಬುದ ಕಾಲ ಹೋಗಲ್ಲ ಇತ್ತದಾಗಲು ಹೆಚ್ಚಿಗೆ ಮೀನ್ ಬಂಡ ದುಮ್ಮದಾಗಲು ಭಯಭಕ್ತಿ ಬರತ್ತೆ ನಂಡ ದುಮ್ಮದ ಕಾಲ ಹೋಗಲ್ಲ ಇತ್ತೆಲ್ಲ ಭಯಭಕ್ತಿ ಉಂಡು ಇಜ್ಜಿಂದ ಅಲ್ಲ ಅಜ್ಜಿ ನನ್ನ ದೈವದ ಬಗ್ಗೆ ಭಯಭಕ್ತಿ ದುಮ್ಮದಲ್ಲ ಇತ್ತ ಹೆಚ್ಚಿಗೆನೇ ಅದುಂಡು ಆ ವಿಷಯ ಹೇಳ್ಬೋದು ಅಂಡ ದುಮ್ಮದ ಕಾಲೋಡು ಕೋಲ ನೇಮ ನನ್ನ ಈ ಕೀ ಪುರ ಮುಗಿದ ಏನದಕ್ಕೆ ಪುರ ಕೋಲ ಅಂತನ ಗೆ ಅಂಚ ಇತ್ತೆ ಪುರ ಅಂಚ ಇತ್ತೆ ಪುರ ಏಪ ಕೋಲ ಹಾಕೊಂಡು ಪ್ರತಿ ಇತ್ತೆ ಆಟಿ ಕರಿಬೆಟ್ಟಿಗೆ ಸೋನುಡು ಇತ್ತೆ ಪುರ ಕೋಲ ಸುರ ಹಾಕೊಂಡು ಇದನ್ನ ಸೋನ ತಿಂಗಳು ಧರ್ಮ ತಿಂಗಳು ಅಂತೀವಿ
ಆ ಧರ್ಮದಿಂಗುರುಡು ನಿಜವಾದ ಕೋಲ ಇಜ್ಜಿನಿತ್ತು ಬೊಕ್ಕ ಪರ್ಬ ಏನಿದಕ್ಕ ಕೋಲ ಅಂದ ದುಂಬುದಂದು ಇಟ್ಟಿತ್ತು ಇತ್ತೆ ಪರ್ಬುರ್ದು ದುಂಬುಲ ಕೋಲ ಆಪುನು ಅನ್ನ ಕೆಲವು ದೈವಲಿಕ ಆಪುನು ಇನ್ನ ಈ ರಾಜೇಂದ್ರ ಲೇಖ ಬರೋ ಲೆಕ್ಕ ಅಂದ ಪರ್ಬ ಕರ್ನೇದ ಒಕ್ಕನೆ ಎಂದು ಲೆಕ್ಕ ಅಂಚಪ್ಪರು ದುಂಬದ ಕಾಲ ಬರ ಅಂದನು ಅನ್ನ ಇತ್ತೆದ ಕಾಲ ಆ ಮರ್ಯಾದೆ ಬದಿಕುನು ಎಂಕುಲು ಎಂಕುಲು ವಾ ರೀತಿ ಉಲ್ಲ ಅಂತೂದಿ ಎಂಕುಲೆಗೆಲ್ಲ ಕೋಲ ಕೊರ್ಕುನು ಎಂಕುಲು ವಾ ಅನಿಷ್ಠೆ ಇಲ್ಲ ಎಂಕುಲ ಅನಿಷ್ಠೆ ಎಂಜಿನ ಎಂಕುಲ ಪರ್ದು ಬರೆತ್ತಿನಿಂದ ಅವು ಕೋಲ ಕೊರ್ಕುನಾಗಲ್ಲ ಎಂಕುಲ ಅನಿಷ್ಠೆ ಇರ್ತದೆ ಆ ದೈವದ ಚಾಕಿರಿ ಮಲ್ತಿನಿತ್ತನಂಡ ಆ ದೈವಗಳ ಸಂದುನು ಒಂದು ಲೆಕ್ಕಾಚಾರ ಎಂಕುಲು ಇಲ್ಲದ ಬಂದು ದೈವಡು ಭಕ್ತಿಲಿ ಪ್ರಾರ್ಥನೆ ಬಂದು ಎಂಕುಲು ಹೋಗಿನ ಜಾಗ ಗೆಡ್ಡೆ ಅವಳು ಬಂದು ಅವಳು ಹೋದು ಎಂಕುಲು ಪ್ರಾರ್ಥನೆ ಎಂಕುಲು ಇಲ್ಲ ಪ್ರಾರ್ಥನೆ ಮಲ್ತೆ ಹೋಗುನು ಅಲ್ತ ಪಕ್ಕ ಬಣ್ಣಕ ಲಂಚಿನಿ ಎಂಕುಲು ಇಲ್ಲದೆ ಬತ್ತಿ ಎತ್ತು ಹುಡುಕೊಮ್ಮ ಆ ಅಲ್ಪದ ಇತ್ತು ದೈವಳ ಪ್ರಾರ್ಥನೆ ಮಂದು ಬಪ್ಪ ಅಂಚ ಆ ಕೋಲ ಕೊರ್ತನಾಗಲೇ ಲೆಡ್ಡವಡು ಎಂಕುಲು ಲೆಡ್ಡವಡು ಅಂಚ ಮನ್ಕೊಂಡು ಶೇವಡು ಮಾತ ವಿಚಾರದ ಕಾಲ ದುಮ್ಮದ ಕಾಲ ಹುಡುಗರ ಈ ಕೋಲ ಎಂಕುಲು ಕಟ್ಟೇರ ಬಣ್ಣಕ ಲಂಚಿನಿ ಮುಲ್ತು ಇಲ್ಲದ ಬಿದ್ದಾನೇ ಹಂಗೆ ಪಾಡಂದೆ ಒಂಜಿ ಮೇಟು ತೆಂಬಾರೆ ಒಂಜಿ ಮೇಟು ಗಗ್ಗಾರ ಒಂಜಿ ಸೈಡ್ ಗಗ್ಗಾರ ಒಪ್ಪುಂಡು ಒಂಜಿ ಮೇಟು ತೆಂಬಾರೆ ಬಂದು ಎಂಕುಲು ಇಲ್ಲಿ ಬಿದ್ದಾಡ್ದು ಒಪ್ಪುನಿ ಆ ಒಂಜಿ ಪರಂಡ ಏವಂಟು ಆ ಕುಂಟುದೇನ ಇನ್ನು ಪ್ರದೀಪ್ನಿ ಪರಂಡ ಏವಂಟೀರಿ ಆ ಪರಂಡೇನು ಒಂದು ಇದು ತುಂಬಂದು ಆ ಕೋಲದಲ್ಲಿ ಇಡಬಹುದು ಇತ್ತೆ ಪೂರ ಮಾತ ಈ ಗಾಡಿ ಪೂರ ಅದ ಗಾಡಿ ಪೂರ ಹೋಗ್ಬೋದು ಇತ್ತೆ ಪೂರ ಮಾತ ಆ ಕೋಲದಲ್ಲಿ ಗಾಡಿ ಪಕ್ಕ ವ್ಯವಸ್ಥೆ ಬಂದ ದುಮ್ಮು ಪೂರ ಮಡಾಲು ಪೂರ ಕೊಡ್ದು ಇಂಗ್ಲಿಗೆ ವ್ಯವಸ್ಥೆ ಬಂದು ಅಂತೀರಿ ಅಣ್ಣ ಇತ್ತೆ ಬಂದ ಇತ್ತೆ ವ್ಯವಸ್ಥೆ ಪೂರ ಮೂರ್ತನಾಥ ವ್ಯವಸ್ಥೆ ಬಂದು ಇಂಚಿನ ಇಂಕುಲು ಇಂಗ್ಲಿಕ್ ಏನೇನು ಇಜ್ಜಿದ್ದು ಅನ್ಪಿಸಿದ್ರು ಆ ವಿಷಯ ಎಲ್ಲ ವಾಸ ಆಯ್ತು ಆ ವಿಷಯ ಎಲ್ಲ ದುಂಬೂರ ಸಾಮಾನ ಬರಲ್ಲ ಇಜ್ಜಾನು ಈ ಪೂತ ವಿಷಯ ಅವಳು ಈ ಹೂವನ್ನ ಐತ್ತು ನೆಟ್ಟು ಪೂರ ಐನ ಅಡೆಗೆ ಎಜೆಸ್ಟ್ ಮಾಡ್ತದ್ದು ಹೂ ಅನ್ನೋದು ಸಾಮಾನು ನಾನು ಎಜೆಸ್ಟ್ ಮಾಡ್ದ ಯಾವ ಇದೇ ಸುಧಾರ್ಗ ಇತ್ತಂಚಿತ್ತು ಇಂಕುಲು ಇಂಚಿನ ಪಂಪ ಐನ ಪೂರ ದೈವಾರಾಧನೆ ಮಾಡ್ಬಿಡೋಕೆ ಕೋಲ ಕೊರ್ಪುಣಾಕ ಐನ ಕೊಂತು ಕೊರ್ಪೇರು ಐನ ಎಂಕುಲು ಐನ ಇಂಚಿನ ಕೂಡ ಆ ರೀತಿನೇ ಮಾತಿಲ್ಲ ಅಣ್ಣ ದುಮ್ಮದ ಕಾಲವಲ್ಲ ಐತೆ ದಾಖಲ ಭಕ್ತಿ ಇಜ್ಜಿಂದ ಅತ್ತು ಆ ದುಮ್ಮದ ಕಾಲವಲ್ಲ ಭಕ್ತಿ ಇತ್ತು ಇತ್ತೆದ ಕಾಲವಲ್ಲ ಭಕ್ತಿ ಉಂಡು ಅಣ್ಣ ಭಕ್ತಿ ಇತ್ತೆ ಹೆಚ್ಚಿಗೆನೇ ಅದು ಅಂದರೆ ಕಮ್ಮಿ ಇದಲ್ಲ ಹೆಚ್ಚಿ ಆಯ್ತಾ ಭಕ್ತಿ ಒಂದಿನ ಭಯ ಇತ್ತನ ಮಾತ್ರ ಭಕ್ತಿ ಇದು ಅನ್ಪೇರಿ ಭಯ ಹಂಗೆ ಹೋಡು ಆ ಭಯ ಹೆಂಚ ಮಾಡ್ಕೊಂಡು ಅವ ಕಷ್ಟ ಬತ್ತನ ಮಾತ್ರ ದೈವ ಅಲ್ಲ ಅತ್ತೆ ಕಷ್ಟ ಹೆಜ್ಜಿನ ದೈವಲು ಹೋಡು ವಿಷಯ ಅಣ್ಣ ನಮ್ಮ ಅವು ತುಳುನಾಡು ನಮ್ಮ ಪಂಪುಣಿಂಚ ಅಂದಿತ್ತನಂಡ ದೇವಿರು ದೈವ ಅಂದ ನಮ್ಮ ಪಂಪುಜ ದೈವ ದೇವಿರು ಅಂದ್ರೆ ಹೊಂದ್ಬೋದು ನಮ್ಮ ಅವಾಗ ದೈವ ದೇವಿರು ತುಗಿಲೇಕಪ್ಪಾಡು ಅಥವಾ ದೈವ ದೇವಿರನ್ನೇ ಹೊಂದ್ಬೋದು ಅವಾಗ ದೇವಿರನ್ನು ನಮ್ಮ ಪಿರ ದೀಪುಣದತ್ತು ದೈವಲೇನು ದುಂಬು ದೀಪುಣತ್ತು ಆನಾ ತುಳುನಾಡದ ಕಟ್ಟೆ ಅಂಜಾಂಡು ಇದೇ ತುಳುನಾಡು ಅಂಜ ಬಾರ್ಕೂರ್ದು ಬತ್ತನ ಮಂಗಳೂರು ಮಂಗಳೂರು ಬತ್ತನ ನೀಲೇಶ್ವರ ಗಡಿ ಆ ನೀಲೇಶ್ವರ ಗಡಿ ಮುಟ್ಟಲ್ಲ ಪಂಡ್ ಘಟ್ಟದ ಬರೀ ಸಮುದ್ರ ಬರೀ ಮುಟ್ಟಲ್ಲ ಅಂದು ಈತು ನಮ್ಮ ತುಳುನಾಡಿಗೆ ದುಂಬುದ ಕಾಲುಡು ನೀಲೇಶ್ವರ ಗಡಿ ನೀಲೇಶ್ವರ ಮುಟ್ಟಲ್ಲ ಎಂಕಲ್ನಾಕಲ್ಲ ಕೋಲಘಟ್ಟನಾಗಲಿ ನೀಲೇಶ್ವರ ಇರಲಿರು ಕೋಲಘಟ್ಟನಾಗಲಿ ಬಾರ ಕೂರ್ದು ಬರ್ತಾ ನೀಲೇಶ್ವರ ಗಾಡಿ ಅಡೆ ಮುಟ್ಟಲ್ಲ ಕೋಲಘಟ್ಟನಾಗಲಿರು ಏ ಮಾತಾ ಇತ್ತೆ ಬರಲಿರು ಈ ಪರವ ಪಂಬದ ಮಯ್ಯ ಮೇರ ಕೆಲವು ಇದರಂದಾಗಲಿರು ಎಂಕ ಎಂಕು ನಲಿಕೆ ಜನಾಂಗ ಇಂಚ ಪೂರ ಮಾತ ಜನಾಂಗದ ಸದಾನು ಐನಾಚಿ ಐನಾಚಿ ಜನಾಂಗದಾಕಲು ಸೇವೆ ಮಾಡ ನಾನು ಎಂಕಲ್ನಾಂಜಿ ಸೇವೆ ಎಂಕುಲು ಎಂಕುಲು ಮಾತಾ ದೈವಗಳು ಎಂಕುಲು ಕಟ್ಟು ಎಂಕಲು ದಯ ಎಂಕಲೇ ಕಟ್ಟು ಜಾಮನ್ ವಿಷಯ ಇಜ್ಜಿ ಮಾತಾ ದೇವಿ ಇಂಕುಲೇ ಕಟ್ಟೋಲಿ ಒಂದು ವಿಚಾರದ ವಾಲುಂಡು ಕೆಲವರಿಗೆ ಇದೆ ಪಂ ಪರವರಿಗನ್ನ ಅವನಿ ದೈವ ಒಂದು ಅಕಲೆ ಅಕಲೊಂದು ದೈವದ ಅವನಿ ಅಕಲು ಆದನೆ ಅಂಚ ಈ ಪಂಬಾದರೆಗೆ ಒಂದು ಅಕಲು ರಾಜೇಂದ್ರ ವೇಳೆ ಕಟ್ಟು ಅಂಚಿನ ಅಂಚಿನ ಬಕ್ಕ ಈ ಅಂಚಿ ಪೂರ ಕೇರಳ ಪೋರ್ ಮಯ್ಯ ಮೇರೇರು ಅಂಚ ಬರೋ ಒಳ್ಳೆಯರು ಅಲ್ಪ ಅಲ್ಪ ಅವರು ಒಂದು ಐ ಕರೆಯ ಚಾಮುಂಡಿ ಅಂಚ ಬರ ಕಟ್ಟಿನಕ್ಕೆ ಅಂಚೆ ಅಂಚಿ ಉಳ್ಳೇರು ಒಕ್ಕರೊಂದು ಬೇತಂಜ ನಂಗುಂಡು ಅಲ್ಪ ಅಂಚ ಕಟ್ಟಿನಕ್ಕೆ ಉಳ್ಳೇರು ಅನ್ನ ದೈವಾನ್ ಮನ್ಮಲ್ಲ ವಿಚಾರಡು ನಮ್ಮ ಇತ್ತೆದ ಕಾಲವರು ದುಮ್ಮದ ಕಾಲ ಭಾರಿ ಹೆಚ್ಚು ಎತ್ತಿ ವಸಿ ಉಂಟು ಅಂದರೆ ಇತ್ತೆ ಪೂರ ಈ ಮಾತ ವ್ಯವಸ್ಥೆ ಅನ್ನ ಆ ವ್ಯವಸ್ಥೆ ಏನು ಪೂರ ಮಾಡ್ತೀನಿ ಅಣ್ಣ ಕೆಲವು ವಿಷಯ ಇರೋದು ಬಣ್ಣಾಗ ಐನು ಪೂರ ನಮ್ಮ ದೈವದ ಬಣ್ಣ ಮಾತ ದೈವ ಅನ್ಕೊಂಡು ವಿಚಾರದು ಬಣ್ಣಾಗ ನಮ್ಮ ಆ ಕೊಡಿಯಡು ಅಂತದ್ದು ಭಕ್ತಿ ಇಡು ನೀರ ಗಂಧ ಪತ್ನಕೊಂಡ ಅವು ಫಲಿತಾಂಶ ತಿಕ್ಕೂನು ಅಂದು ಪತ್ನ ಒಪ್ಪನಾಕಲು ಉಪ್ಪೇರು ಆ ದೈವದ ಆ ಗಂಧ ಅವನು ಈ ಕೆಲವರು ಬಚ್ಚಿರೇಡು ಬರ್ಪೇರು ಬಕ್ಕ ಈ ನಮ್ಮ ಪೆಲತೈರೆ ಬಕ್ಕ ಅತ್ತಸ್ದೈರೆ ಬಕ್ಕ ನೇರುಳ್ದೈರೆ ನೇರುಳ್ ದೈತ ನೇರುಳ್ ದೈರೆ ಇಟ್ಲ ಗಂಧ ಕೊರ್ಪೀರು ಈ ಇಂಚು ಪೂರ ಈ ನಮ್ಮ ಕುಪ್ಪೆ ಬಂಜುರ್ಲಿಕ್ಕೆ ಪೂರ ನೇರುಳ್ ದೈರೆ ಇಟ್ಟು ಅಯ್ಯನ ಗಂಧ ಕೊರ್ಮೀರು ಇಂಚ ಈತು ಇದೆ ಗಂಧಲ ಕೊರ್ಪೀರು ಕರಿ ಕರಿಗಂಧ ಉಂಡು ಮಂಜಲ್ದ ಪೊಡಿ ಉಂಡು ಗಂಧ ಕುಂಕುಮ ಕೆಲವು ಗಂಧ ಮಾಡ್ಪೇರು
குங்குமம் கொண்டு போகிற பேருக்கு அந்த சின்ன பூரா ஒன்று என் தெரிந்த நான் மட்டும் ஈத்து மற்ற ஒன்று அண்ணா இந்த இவத சாக்கிரத்தை பண்ணால் இவஞ்சி ஈ தும்முதாக்கில் ஒரு மந்தின ஒரு கட்டு ஈ பொக்கடத்து ஈ பண்ணா ஈ குத்துதாக்கில் குத்துதாக்கில் ஸ்தானமானுடைய குள்ளோடு ஈ பூஜர்னாக்கில் அக்களே கொஞ்சம் பறக்கே தவாமங்க பண்ண தெய்வத கட்டில பிரக்காரம் கொஞ்சம் வரவங்க வரணும் ஆ கட்டு பிரக்காரம் அக்களே போனால் எங்களுக்கு கோலதறிய போனாக்கில் கோல கட்டுதல் இருந்துச்சுன்னா அவள் கட்டுத பிரக்காரம் வந்து கொடுப்போம் ஆனால் தும்முதாக்கிலேயும் சேர்த்துனேன் இத்தி தும்முதா காலோக்கில் இத்ததா காலோக்கில் விசாரம் பண்ணா இத்தே கிளவு ஜவான் நேரவும் இல்லையா ஏன்னா கிளவரு அக்கலாக்கெல்லாம் இது என்ன கிராமம் தான் என்ன கிராமம் தான் சாக்கிரின்னு என்ன யானை அத்துனுத்துனா என்ன மகை மாலை போடணும்னு ஆனால் மகையை கலத்துது எட்டை கலத்துது யானை பேத்தே வேலையை போப்பே அந்த இத்தனால ஆ கொஞ்சம் முத்தஞ்சி சாக்கிரி மலை போடணும்னு சே யானை பண்ணது ஒரு ஆ பண்ணு கொடுத்துனா மாத்திரை உரப்புன அத்தந்த ஈ மலப்பு மகா ஈ சாக்கிரி மலை தெரிஞ்சுன்னா அவள் தப்பு நம்ம கொஞ்சம் கட்டு போறணும் ஆ கட்டு ஆ கட்டையில வழி அயின் சாக்கிரி மலை தந்து போகலான்னு யானை பண்ண விடும் அவள் இல்லாத இத்தனாக்கள்னு எடுத்து வரும் இதே ஊவானில் தெரிஞ்சு ஈ மட்டியல் நாக்கள் கண்ணெல்லாம் இருந்துச்சு ஆக்கள் நான் ஆக்கள்லாம் ஆக்கள் கொடி போடணும் விஷயம் ஒக அவுகுற விஷயம் ஒக ஈ சைடு ஈ சைடு பண்ணாதா மட்டியல் நாக்கள் இங்கே வந்து சுரு பதத்தாக்கள் தரைக்கமே கம்மி இது அக்களி சிந்தித்துனாண்டா ஈ ஈ எங்கெல்லாம் ஈ கிராமம் இருந்துச்சு கிராமோடு பண்ணாங்க மட்டியல் நாக்கள் முக்கிய போது அக்கள் பார்த்தது ஈ சுத்த நீர் தலப்புன்னு அக்களி அக்கள் கொடி ஆகிட்டு அக்களி வந்தது ரெண்டு பாத்திரம்னு உண்டு பக்க ஈ கொடியாடிட்டு கொடியெடுத்த விசாரதால அக்களி அக்களே போடணும் உண்டு ஈ கிராமோடு பண்ணாங்க தும்புதாட்டில் அக்கள் இத்தே ஒரு எஜுகேஷன் பிறகு ஆகுது எஜுகேஷன் எடுத்து அக்கள் அக்கள் எடுத்து எட்ட எஜுகேஷன் பார்த்தோன்னா அக்கள் பேத்தே பேலே போகிறான் ஆனால் அக்கள் இத்துனால எஜுகேஷன் அக்கள் பேத்தே பேலே போயிருந்தா ஈ தெய்வத வகை முத்துவார் ஜீவித்து அக்கள் அக்கள்லாம் கிடச்சா அக்கள் அக்கள்லாம் கிராமம் தான் அக்கள் அக்கள்லாம் தெய்வத ஆ சாக்கிரத வகை கொஞ்சம் எட்டு கவனம் கொடுத்து நெட்டு எத்துன்னு என்ன அபிப்பிராயம் பண்ண எங்களுக்கு லெக்க பண்ணா ஜூலை அஞ்சு சாதாரணம் முக்கியம் ஜூலை அஞ்சு முக்கியது பக்கம் ஆட்டி ஆட்டி திங்கோடு என்ன என்ன கிராமோடு ஆட்டி கடைஞ்ச போப்பேன் ஆட்டி கடைஞ்ச போக்கணும் என்ன கிராமம் என்ன எனக்கு என்ன குத்துக்கு போது நீ கோரி புறப்படியா ரெண்டு கோரி கொடுத்து ஐடுது பக்கம் கிராமோடு பக்கம் மாத்தா குத்துக்கு போது செட்டுனாக்கல எங்களுக்கு ஆ குத்துக்கு போது அவள் கோரி பிடுது அவள் எங்களுக்கு தெய்வம் கைமுகிது அல்படுது எங்களுக்கு ஆட்டி கடைஞ்ச பித்தானு கிராமம் ஆச்சா ஆட்டிட்டு போகணும் ஆட்டி கடைஞ்சு என்ன ஐடுது பக்கம் பாக்கியத கொடுத்துட்டு இஞ்சி நீளாலும் பேஞ்சி நல்லா வேலை வந்து பேத்ததால பேத்த வேலையதால போச்சு தெய்வதனே ஏறெல்லாம் பத்தனை மூடு பத்தனை கந்தா பிரசாதம் ஏன்னா பிரார்த்தனை மத்த கந்தா பிரசாதம் அப்புறம் கொடுப்பேன் பேத்தே பண்ண பக்கம் இஞ்சி நாள் நித்தினா தப்பு வாடினா அவள் பூரா போப்பேன் தப்பு வாடினா ஏறினா நல்லா திருஷ்டி தேப்போனா அவள் பூரா என்ன கிளசபம் மத்த இல்லைதான் கிளசபம் மாத்தான் நம்மதான் காலோட பூரா ஈ டியூப் லைட்டு அவள் பூரதால ஜன் அவள் அப்பகத்தின் கேஸ் லைட்டு அப்பகத்தின் தொந்தி ஆ கேஸ் லைட்டு ஒன்று இத்து தும்புற கேஸ் லைட்டு அவங்க கோல பண்ணி மூஞ்சி நாலு கேஸ் லைட்டு பார்த்தது அல்ப கோலாப்பும் அவங்க தொந்தி இத்தனை தொந்தியில விஷயம் இது கேஸ் லைட்டு பார்த்ததுன்னா பார்த்தது கோலாப்பும் எங்கே தீர்த்துணும் இத்தே பூரா பார்த்தாலும் இத்தே பூரா லைட்டிங் அவங்க ஊருண்டு லைட்டிங் பூரா மாதிரி பதாலானே மஸ்து பதாலானே அது நிற்கு தும்முதா காலோடு இத்தகெல்லாம் மாறி இச்சு தும்முதா காலோடுண்டா கொஞ்சம் ஈ பதினாஞ்சு கட்டலைன்னு பேர் தெய்வ கொஞ்சம் பதினாஞ்சு கட்டலைன்னு ஆ பதினாஞ்சு கட்டலைட்டு சுருட்டு இஞ்சினி தினா சுரு கொஞ்சம் தின தீபணும் தன் தீர்தாரணை போது தினஞ்சு தீபணும் அந்த தின தீனிடுது ஒக்க சுருவாகும் அயிரது ஒக்க கையில் கடுப்பணும் கொஞ்சம் கட்டு அயில் கையில் கடந்த குறி தம்பியில் ஆயினேட்டு கொஞ்சம் பதினாஞ்சு கட்டலைன்னு பேர் தும்முதகாரோடு தும்முதகாரோட தேஞ்சி தின தீனிடுது பக்கம் கையில் கடுக்கணும் தும்பு ஆ தின தீதாயினது பக்கம் சீத ஏறு கோலை கட்டுகிற அக்கள் கேட்டே போது ஆ கோல கேணுது ஐடுது பக்கம் ஆ தின உனக்குலேயே சரியாகணும் பண்ணுறது அல்போ அக்களே ஈழிய போகிறது பார்க்கணும் அஞ்சனே ஐடுது பக்கம் மட்டியில் நக்கிலடி அது தகுந்த ஒய் பேண்டு வாத்திய தாக்கிலடி அப்புறம் போதே பட்டி கொருந்து ஈழிய கொடுந்து ஈழிய போகிறது பார்க்கணும் இத்தே பூரா அஞ்சாது இத்தே பூரா ஒரியடனே பந்து கொடுக்கணும் ஆ ஒரியடை பண்ணால் ஐ மாத்தலை மதத்துக்கு ஒரு பே பண்ணும் விஷயம் தும்முதான் தும்மு அக்கள் அக்கள் இல்லடி போகுது பட்டி போகுது இஞ்சினி தின்னா ஆயன் ஏறு கோலா கட்டினு இல்லடி பார்ப்போம் இஞ்சினா ஆயன ஒரு ஏறா பண்ணுவோம்
ಇಲ್ಲಡೆ ಬರೋ ಇಲ್ಲಡೆ ಬತ್ತದ್ದು ಇಲ್ಲಡೆ ಬತ್ತದೇ ಪಟ್ಟಿದ್ದು ನೋಡು ನಮ್ಮ ಈಜಿನ ಆಕಳೆ ಇಲ್ಲಡೆ ಹೋಗ್ಬೇರು ಈಜಿನ ಗುತ್ತದ ಹೊರಗೆಲ್ಲ ಕೋಲತ್ತಿನಣ್ಣ ಆ ಆಕಳೆ ಇಲ್ಲಡೆ ಹೋಗು ಆ ಗುತ್ತದೆಲ್ಲಡೆ ಹೋದು ಗುತ್ತದೆಲ್ಲ ಹೋದು ಅಲ್ಪ ಪಟ್ಟಿ ವೀಲ್ಯ ಈಜಿನ ದಿನ ಕೋಲ ವೀಲ್ಯದೆ ತಂದು ಅಲ್ಪ ಅದು ಬರ್ಬೋದು ಆ ಈಲೇದೆ ತಂದು ಬರ್ತಿಂದ ಕೈದು ಬಕ ಆಕಳು ಕೈಲಿ ಕಡ್ಕೊಂಡು ಈ ದಿನ ದಿಪ್ಪೇರು ಐದು ಬಾ ಕೈಲಿ ಕಡ್ಪೀರಿ ಕೈಲಿ ಕಡ್ದದ್ದು ಐನು ಅವು ಈತ ದಿನ ಒಂದು ಎರಡು ಏತೋ ನೀ ದಿನ ದಿಪ್ಪೀರು ಆ ದಿನದಿದ್ದ ಅವು ಪರ್ಂದು ಪರ್ಂದು ಆ ಪರ್ನ ಹೇಳೋಕೆ ಐದು ಕೈಲಿ ಕಡ್ದು ಐದು ಕೈನು ಕೈಲಿ ಕಡ್ದು ಕೊಂದರು ಅಂಚೆ ಹೋರೆ ಕ್ರಮ ಬರೋಣ ಆ ದುಮ್ಮದ ಕಟ್ಲಿ ಇಲ್ಲ ಇತ್ತೆ ಕಟ್ಲೇ ಬೇತ ಇತ್ತೆ ಕೈಲಿ ಕಡ್ಬೋ ಕ್ರಮ ಬರೋಣ ಆನೆ ಆನಿಗೆಲ್ಲವು ಕೈಲಿ ಕಡ್ಪೀರಿ ಅಡ್ಡಿಗೆ ಆನೆ ಆನಿದ ದಿನ ದಿಪ್ಪೀರಿ ಆನೆ ಆನಿ ಕೈಲಿ ಕಡ್ದು ಕಾಡು ಕೈಲಿ ಕಡ್ದು ಕೈಲಿ ಕಡ್ದು ಇತ್ತೆ ಬರೋ ಕೋಲ ಇತ್ತೆ ಬರೋ ಪೇಂಟ್ ಹಿಡಿದು ಬರೋ ಪರಂದಲ್ಲ ಅಂಜಿನ ಪೇಂಟ್ ಹಿಡಿದೆ ಪರಂದು ಬರ್ಬೀರಿ ಆ ಕೈಲಿ ಕಡ್ಕೊಂಡು ಕ್ರಮ ಕೆಲವೊಡ್ಡು ಉಪ್ಪುಜಿ ಕೆಲವೊಡ್ಡು ಉಪ್ಪುನು ಅನ್ನ ಕೈಲಿ ಕಡ್ಕೊಂಡು ಕ್ರಮ ಇತ್ತೈಜಿ ಕೋಲಾರನು ಆ ಪರಂದು ಬರೋ ಐದು ಪರಂದು ಬರ್ತೀರಿ ಸಾಮಾನು ಬರೋ ಇಲ್ಲಿ ಕಾಂಟ್ರಾಕ್ಟ್ ಜೊತೆ ಅಯ್ಯ ಪೂರ ಕೊಂದು ಬರ್ಬಿ ಕೋಲ ತೂಪಿ ಕೋಲ ಹಾಕೊಂಡು ಅನ್ನ ಅದು ಉಮ್ಮದ ಕಟ್ಲಿಕ್ಕೆ ಇತ್ತಲ್ಲ ಆ ವಿಚಾರ ಹೆಚ್ಚಿಗಾನೆ ಅನ್ನ ಭಕ್ತಿ ಉಂಟು ನಂತರ ಭಕ್ತಿ ಉಂಟು. ಇತ್ತೆದ ದೈವದ ಕ್ರಮ ತಪ್ಪುನು ಮಂಡ ತಪ್ಪದು ಪೋಪನ ವಿಷಯ ಇದೆ ತಪ್ಪದು ಪೋಪನ ದಾಯ ಅನ್ನುತ್ತೆ ನನ್ನ ಅಕ್ಲಿಗೆ ಈ ಭಕ್ತಿ ಭಯ ಇತ್ತದೆ ದೈವದ ಚಾಕಿರ್ ಮಲ್ಪುಣ ಅಕ್ಲಿ ಮಾತಿರ್ಲತ್ತಿ ಎಂಗುಲಾತಿ ಎಂಗುಲತೆ ಮಲ್ಪುಣ ಯಾನಂತೆ ಅಂಜಿ ಕೋಲ ಕಟ್ಟಿರೋಪನ ಅಂಜಿ ಭಕ್ತಿ ಇರಬೋದು ಕೋಲ ಕಟ್ಟದ ಬರೋದು ಇನ್ನು ಯಾನು ಅಕ್ಲು ಕೊರೋನ ಒಂಜಿ ಪಾನ ಅನ್ಕೊಂಡು ಆ ಕಾಸು ಎಂಕವು ಇಲ್ಲಡೆ ಎತ್ತ ಅಂದು ಸಂದದ ಬರ ಅಂದು ಸಂದದ ಬರ ಏನ ಗೊಡಿ ಜೋಕು ತಿನ್ನೋಚ್ಚ ಆ ಪಾನವನ್ನು ಕೂಡ ಆ ವಿಷಯ ಬರ್ಬೋದು ಅಣ್ಣ ಈ ದೈವ ಅನ್ನ ವಿಚಾರ ಬಂದಾಗ ಇತ್ತೆ ಪೂರ ಕೆಲವು ಈ ಏನಿನ ವಾಟ್ಸಪ್ಪು ಅಥವಾ ಫೇಸ್ಬುಕ್ಕು ಅವು ಪೂರ ಉಂಡು ಅಣ್ಣ ಈ ದೈವದ ತುಳುನಾಡು ಈ ದೈವದ ಬಗ್ಗೆ ಈ ದೈವದ ಬಗ್ಗೆ ಅಯ್ನು ಮಾತಿರಲ್ಲ ಏರು ಪರರಾಜೊಡ್ಲಿತ್ತನಾಗಲಿ ಊಡಕ್ಲಿತ್ತನಾಗಲಿ ಆ ದೈವ ನಮ್ಮ ಬಂದ ವಿಷಯ ಎನ್ನ ದೈವ ಎನ್ನ ದೈವ ನೋಡಿ ಅಣ್ಣ ಎನ್ನದೇ ನಮ್ಮ ತುಳುನಾಡದಾಗಲಿ ನಮ್ಮ ದೈವಳು ಒಂದು ವಿಚಾರಗಳು ಐನು ಮಾತು ಹೊಂದಾಣಿಕೆ ಮಾಡೋದು ಹೋಗು ಅಭಿಪ್ರಾಯ ವ್ಯತೆ ವ್ಯತೆ ಬರು ಆ ಅಭಿಪ್ರಾಯ ವ್ಯತೆ ವ್ಯತೆ ಬತ್ತು ನಿಂತು ನಾನು ಅವು ಇಂದು ತುಳುನಾಡತೆ ಪಕ್ಕ ಬರೋ ಜೋಡಪುರ ಉಳ್ಳಿರು ಪಿದೇ ಉಳ್ಳಿರು ಅಣ್ಣ ಅಕ್ಕಲು ಭಾರಿ ಭಕ್ತಿ ತಕ್ಕಲು ಉಪ್ಪಿರು ಅಣ್ಣ ಈ ಊರು ಬತ್ತದು ಆ ಕೋಲ ಕೊರ್ದು ಹೋಗ್ಕೊಂಡಕ್ಕಲು ಉಳ್ಳಿರು ಅಣ್ಣ ಈ ಇದ್ದದ್ದು ಕೋಲ ಕೊರ್ಕೊಂಡಕ್ಕಲು ಉಪ್ಪಿರು ಅಣ್ಣ ದೈವ ನಕಲು ಇನ್ನು ಜಾಂಡ ಅಯ್ಯನ ಪೂರ ಇನ್ನು ತತ್ತು ನಕಲು ಏನು ಪೂರ ಮುಲ್ಪ ಇತ್ತು ನಾ ಹಿರಿಯ ಹಾಕಲು ತೆರೆದು ನಕಲು ಪೂರ ಉಪ್ಪಿರು ತೆರೆದು ನಾಲ್ಕು ಬರೋ ಉಪ್ಪೀರು ಯಾನು ತೆರೆದು ನಾಲ್ಕು ಏನಾಡ್ದಲ್ಲ ಹೆಚ್ಚಿಗೆ ತೆರೆದು ನಾಲ್ಕು ಬರೋ ಉಪ್ಪೀರು ಕೆಲವು ಉಳ್ಳಿರು ಮಲ ಮಲ್ಲ ತೆರೆದಿನ ಗಡ್ಡೆ ತೆರೆದು ನಾಲ್ಕು ದೈವದ ಚಾಕಿರಿ ಮಾತು ಗಡ್ಡೆ ತೆರೆದು ನಾಲ್ಕು ಅಕ್ಕಲಾಗಿ ಅಕ್ಕಲ್ಲ ಹೊಂದ್ಮೋಂಜಿ ಅಯ್ಯನು ಪೂರ ಸರಿ ಮಾಲ್ತೀನಿ ಹೋಗಲಿ ಅಯ್ಯನು ಸರಿ ಮಾಲ್ತದೆ ಅಯ್ಯನು ಒಟ್ಟಿಗೆ ಇದ್ದದ ನಮ್ಮ ದೈವದ ಚಾಕಿರಿ ಮಾಲ್ಪುಗ ಪಂಪಿನ ವಿಷಯ ಆಗಿದ್ದು ಮತ್ತೆ ನಡತದ ಮೂಲ ಗಡ್ಡೆ ಅಂದ ಇನ್ನೊಂದು ಅಭಿಪ್ರಾಯ ದೈವಗು ನಿರ್ದಿಷ್ಟವಾಗಿ ದಿನ ಬಣ್ಣ ಅಂದು ಬಣ್ಣ ವಿಷಯ ಇಜ್ಜಿ ದಯೆಂದು ಬಂದಿತ್ತು ನಂಗೆ ಉಂಜಿ ತೆಂಜಿ ಪಂಜುಲಿ ದೈವ ಪಂಜುಲಿ ದೈವಕ್ಕೆ ನಾವು ಎಂಕುಲು ನಲಿಗೆ ತಕ್ಕೊಂಡ ಅರದಲ ಅರದಲ ಮಂಜಲ್ ಬಣ್ಣ ಅರದಲ ಒಕ್ಕ ಈ ಸಪೇತ್ ಬೊಲ್ದು ಇಂಗ್ಲಕ ಕೆಂಪುದ ಬಣ್ಣ ಕಪ್ಪುದ ಕಪ್ಪುದ ಬಣ್ಣ ಈ ಕಾಡಿಗೆ ಈತ ಬಣ್ಣ ಅವಶ್ಯಕತೆ ಉಂಟು ಇಟ್ಟು ಈ ಒಂಜಿ ದೈವವನ್ನು ಬಣ್ಣ ಈ ಅವು ಈ ಪಂಜುರ್ಲಿಗೆ ಪಾಡುಲಿ ಮಂಜಲ್ದ ಬಣ್ಣ ಅನ್ನೋ ವಿಷಯ ಹೆಚ್ಚು ಕಪ್ಪುದ ಬಣ್ಣಲ್ಲ ಅಂಜಿನಿ ಕಪ್ಪುದ ಬಣ್ಣ ಈ ಮಂತ್ರ ದೇವತೆ ಈ ಗುಳಿಗಾಗು ಹೊರಗಜ್ಜಾಗು ಈತ ದೈವಲೇ ಪಾಡು ಅಣ್ಣ ಅವೇ ದೈವ ಅಂತ ಬಂದ ವಿಷಯ ಹೆಚ್ಚು ಅವೇನು ಅವು ಹಾಕಲ್ಲ ಒಂಜಿ ಒಂಜಿ ಅಭಿಪ್ರಾಯ ಪ್ರಕಾರ ಪಾಡೊಂದು ಹೋಗು ಒಂಜಿ ದೈವ ಇದು ಪಂಜುರ್ಲಿ ಹಿಂದೇ ಇಂಚೆ ಹಿಂದೇ ಈ ರೀತಿ ನಿತ್ತುಂಡು ಏರ್ಲ ದೈವನು ತೂಗಿನಾಕಲಿ ಏರ್ಲ ಅಜ್ಜಿ ದೈವನು ತೂಗಿನಾಕಲಿ ಏರ್ಲ ಅಜ್ಜಿ ಆ ಮುಖವರ್ಣಿಕಲ್ಲ ಅಂತೀನಿ ಆ ದೈವ ತೂದೇ ಪಂಜುಲಿ ಮಂಜಲ್ದ ಅರದಲ್ಲ ಪಾರ್ದಿಂದ ಬಂದಲ್ಲಿ ಅತ್ತು ಅಣ್ಣ ಆ ದುಮ್ಮುದಾಕಲಿ ಮಲ್ತೊಂದು ಗೊತ್ತೀರಿ ಈ ಪಂಜುರ್ಲಿಗೆ ಮಂಜಲ್ದ ಬಣ್ಣ ಅರದಲ್ಲ ಇತ್ತು ಒಂದು ದುಮ್ಮುದಾಕಲಿ ಹೆಂಚಿನ ಕಟ್ಟುಂಡ ಆ ರೀತಿ ನಡೆದು ಹೋಗ್ಬಿಡತ್ತಂದೆ ಅಯ್ಯನ ಹೊಸತ್ತು ಕ್ರಮವನ್ನು ಅಂತ ವಿಷಯದ ಅಲ್ಲಜ್ಜಿ ಅಣ್ಣ ಅವು ಪೊರ್ಲು ದೋಜರೆ ಪಡೋದು ಕೆಲವು ಆಯ್ನ ಒಂದು ಮುಖವರ್ಣಿಕೆ ನಂಜಿ ಪೊರ್ಲು ಮಲ್ತೊಂದು ಒಪ್ಪಿರತ್ತಂದೆ ದುಮ್ಮು ಬಣ್ಣ ಈ ಪಜ್ಜಿ ಬಣ್ಣ ಅಂತ ಅಂತೀರಿ ಪಜ್ಜಿ ಬಣ್ಣ ಬಣ್ಣ ಈ ಅರದಲ್ಲ ಪೂಜಿದ ಆಯ್ನ ಹಿಡಿದು ಪಕ್ಕ ಐದು ಪಕ್ಕ ಈಗ ಪೌಡರ್ ಮಾಡಿರಜ್ಜಿ
ಕೆಲವು ದೈವಲೆಗೆ ಪೌಡರ್ ಪಾಡ್ಜಿ ಅರದಲ ಮಾತ್ರ ಪೂಜಿ ಅರದಲ ಪೂಜಿದೆ ಮೈ ಜ ಥೊಡೆ ಪೂರಿ ಅಡೇ ಬಿನ್ ಐಕೆ ಪಜ್ಜಿ ಬಣ್ಣ ಅಮಂತೆ ಬೊಕ್ಕ ಅಂದು ಐಕೆ ಪೌಡರ್ ಪಾಡ್ಜಿ ಕೈತೆ ಈ ಪಂಜುಲಿ ಆಯಿ ಬಿಟ್ಟಿಗೆ ಈ ಮಂಜಾಳ ಪೂಜೆ ಅರದಲ ಪೂಜೆ ಬಿಟ್ಟಿಗೆ ಪೌಡರ್ ಪಾಡ್ ಅನ್ನ ಈ ಕೆಲವು ಇಂಕ್ಲ ಅಂಜಿರಿ ಕೆಲವು ಜುಮಾದಿ ಕಟ್ಟಿನ ಅಂಜಿನ ಪೋತೇವೆ ನೋಡಿ ಜುಮಾದಿ ಕಟ್ಟಿರು ಕೊಂಚ ಎಣ್ಣ ಅಂಕಲ ಹಿರಿಯರು ಲೇರು ಅಲ್ಪ ಆರು ಮಂಜಾಳ ಪೂಜಿವಿರಿ ಮಂಜನ ಅರದಲ ಪೂಜಿವಿರಿ ಅರದಲ ಪೂಜಿದೆ ಐಕೆ ಪೌಡರ್ ಪಾಡ್ತೀರಿ ಐದು ಖಾಲಿ ಮೈ ತಂಜಿ ಗೀಟು ಹೋಯ್ಪೀರಿ ಒಂದು ದುಂಬುರ್ಜ ಬೈದಿನ ಕಟ್ಟು ಅವು ಹೊಸತಿಂದಲ್ಲ ಹತ್ತು ಆ ಮುಖಾವರಣಿಗೆ ಚೇ ಆಯ್ತ ಬೇತ್ತೆ ಅಂತ ಹತ್ತು ನಡತಂದು ಬೈದಿನ ಅದು ದುಮ್ಮು ದಕ್ಕಲೆ ಇಂಚೆ ನಡತಂದು ಬೈದ ಐನ ಎಂಕ್ಲು ಮಾಲ್ತಂದು ಹೋಗಿ ಅಂಚ ನೇಮ ಕಟ್ಟರ ಆವಂದು ಪುನಗ ಇಲ್ಲಿ ಕೋರ್ಕುಣಿನ ಸಮ್ಮಾನದಲ್ಲ ಅಜ್ಜಿ ಕೋಲ ಕಟ್ಟಿ ಎಂಕ್ಲು ಪ್ರಾಯ ಪೋಲೇಕನ ಇಲ್ಲಿ ಕೋಲ ಕಟ್ಟರ ಅಜ್ಜಿ ಬಕ್ಕ ಎಂಕುಲು ಇಲ್ಲಲೇ ಪೋಡ ಇಲ್ಲಲೇ ಪುನಗ ಎಂಕ್ಲಿಗೆ ಬಕ್ಕ ಓಡ್ಕೊಂಡ ಎಂಕ್ಲಿಗೆ ಸರ್ಕಾರ ಕರ್ಕೊಂಡು ವೃದ್ಧಾಪ್ಯ ಅನ್ನೋದು ಮಾತ್ರ ಅವು ತಿಕ್ಕಲು 1,000 ರೂಪಾಯಿ ಅವು ಲೆಕ್ಕ ಕೊಡ್ತಿಕ್ಕು ಎನ್ನಲ್ಲ ಅಭಿಪ್ರಾಯ ಆನ ಕೆಲವು ಕೊಟ್ಟು ಯಾನು ಎನ್ನತ್ತು ಏನಂತಲ್ಲ ಕೆಲವು ಹಿರಿಯ ಕುಳ್ಳಿ ಮಸ್ತ್ ಚಾಕರಿ ಮಾಡ್ಕೊಂಡು ಮಸ್ತ್ ಚಾಕರಿ ಅಕ್ಲಿ ಪಣ್ಣ ಈಗ ಈ ಕುಡ್ಲಾಡು ಪೂರ ಮೈನ್ ಪಣ್ಣ ಕೋರ್ದವ ಸಾಲನು ಕೋರ್ದವ ನೋಡು ಮಾದ ಫಸ್ತ್ ಕೆಲ ಕೊಡು ಅಕ್ಲಿಗೆ ಸನ್ಮಾನ ಮಾಡ್ತು ಹೋಗ್ತೀರಿ ಬಾಲ್ಯ ಪೂರ ಪಾಡ್ದು ಹೋಗ್ತೀರಿ ಮಸ್ತಿ ಅಂದ್ರೆ ಅಕ್ಲಿ ಪ್ರಾಯ ಬೀಳಕ್ಕೆ ಇದು ಬಕ್ಕ ಪ್ರಾಯ ಬೀಳಿ ಆಯನ ಕೋಲ ಎಡ್ಡೆ ಹಾಕಿ ಅಥವಾ ಆಯನೊಂದು ಪ್ರಾಯ ಆಯ್ನ ಬುಡ್ದು ಕುಡು ಎಡ್ಡೆ ಇರು ಕೋಲ ಕಟ್ಟು ಅಕ್ಲೇ ಕೊಡ್ತೀರಿ ಕೋಲ ಕೋಲ ಕೊಡದೆ ಅಂದಕ್ಕೆ ದಾನ ಪಣ್ಣ ನೀನು ಕುಡು ನಮ್ಮ ಪ್ರಾಯ ಬೀಳಕ್ಕೆ ಅಕ್ಲಿ ಕುಡಿದ ಅಪ್ಪಗ ಅಪ್ಪಗ ಅಂಚಿನ ಈ ದಾದಾನ ಇತ್ತು ನಿಂದ ಈ ಸರಕಾರದ ಸವಲತ್ತು ಇಂಕ್ಲೈತೇ ತಿಕ್ಕುದನ್ನ ಇಂಕ್ಲನ್ನ ಈ ಕಟ್ಟು ನಾಕ್ಲೆ ತಿಕ್ಕುದಿಲ್ಲ ಅವನ್ ಎಡ್ಡೆ ಎತ್ತಂದ್ರೆ ಅಭಿಪ್ರಾಯ ಅಂದ್ರೆ ಈತೆ ಬಂದ ಈ ಹಿಂದೆಕ್ ಮಕ್ಳಿಗೆ ಯಕ್ಷಗಾನದಾಗ್ಲಿಗೆ ತಿಕ್ಕು ಆ ಯಕ್ಷಗಾನದ ತಿಕ್ಕಲೇಕನೆ ಇಂಕ್ಲೇಗಲು ಒಂಜಿ ಕೋಲ ಕಟ್ಟನಕ್ಲೆ ತಿಕ್ಕುದನ್ನ ಒಂಜಿ ಒಂದು ಎಡ್ಡೆ ಎತ್ತಂದ್ರೆ ಅಭಿಪ್ರಾಯ ಅಣ್ಣ ಐದಕ್ಕೆ ಇಂಕ್ಲೆ ದಾಲಜ್ಜಿ ಇಂಕ್ಲು ಎಂಕ್ಲೆ ಹೂ ಬರ್ಪುನಂಜಿ ಇಂಕ್ಲು ಬಂದ ಹೂವನ್ನ ಬಿಸ್ನೆಸ್ ಮಾಡ್ಕೊಂಡು ಹತ್ತಂದು ಬಿಸ್ನೆಸ್ ಬಂದ ಇಂಕ್ಲು ಅಂಗಡಿ ಪಾಡ್ದು ಅದು ಅಂಗಡಿ ಪಾಡೋಣ ಐ ಪ್ರಾಯ ಬಂದ ಅಂಗಡಿ ತಿಕ್ಕು ನೋನು ಮೈಸಿ ಇಂಕ್ಲೆ ಒಬ್ಬರು ದಾಲಜ್ಜಿ ಇಂಕ್ಲು ಕಟ್ಟಣ ಒಂದು ಜುಲೈ ಇಡ್ಬೇಕು ಒಂದು 6 ತಿಂಗಳು ಮೇ ಜುಲೈ ಮುಟ್ಟ ಕೋಲ ಇಡ್ದೊಕ್ಕೈಜು ಈ ಮುಂಜಿನ 6 ತಿಂಗಳು ಕೋಲ ಪೂಜೆ ಇಲ್ಲ ಲೇಬಲ್ ಒಂದು ಇತ್ತಿನ ಪೂರ ಖರಾಪನ ಹಾಕ್ಲು ಬಣ್ಣ ಇತ್ತಿನ ಇಂಕ್ಲು ಬೆಂದು ದೀನಿ ಐನಿ ಇತ್ತಿನ ತಿಂದದು ಮುಟ್ಟಿನ ಅಪ್ಪಾಗ ಇಂಕ್ಲು ಪ್ರಾಯ ಬಲೇಕ ನಿಂಗೆ ಕೋಲ ಕಟ್ಟಣ ಇಸೇ ಬರಬೇಕು ಅಪ್ಪಾಗ ಸರಕಾರದ ದಾದಲ್ಲ ಇಂಗ್ಲಿ ಸವಲತ್ತು ಏನನ್ನ ಇತ್ತು ನಾಲ್ಕು ದೆಪ್ಪದ ಬರೀ ಏನಂದ ಕೋಲ ಕಟ್ಟಿನಲ್ಲಿ ಗುರುತಿಸೋದು ಏನು ಮತ್ತೆ ಕೋಲ ಕಟ್ಟಿರ ಆಕ್ಲಿ ಗುರುತಿಸೋದು ಆ ಪ್ರಾಯದಾಗಲಿಲ್ಲ ಅವಳು ಆ ಪ್ರಾಯದಾಗಲಿಲ್ಲ ಆಗಲಿ ವೃದ್ಧಾಪ್ಯ ತಂದು ಒಟ್ಟಿಗೆ ಈ ಕೋಲ ಕಟ್ಟೊಂದು ತೀರು ಬಂದು ಹೆಚ್ಚಿಗೆ ಅದು ಕೊರ್ತು ಅಂದ್ರೆ ಅವು ಎಡ್ಡೆ ಎತ್ತಂದು ನನ್ನ ಅಭಿಪ್ರಾಯ ನೇಮಲ್ ಪವನ್ ಹಾಕಲಿಲ್ಲ ಅಂಚೆ ಬಣ್ಣ ಏನಾದ್ರು ದುಂಬುದ ಲೆಕ್ಕ ನಡೆಪರ ಬಣ್ಣ ಇತ್ತೆ ಬಣ್ಣ ಈ ಪುರ್ಸೋತು ಏರಿಗಲಿ ಇಜ್ಜಿ ಮಂಜಿ ಮೈನ್ ಬಣ್ಣ ಒಂಜಿ ಮಾತೇರಿಲ್ಲ ಪುರ್ಸೋತು ಪೂಜೆ ಪುರ್ಸೋತು ಜನಟ್ಟು ಏತು ಬೇಗ ಆಪುನ ಆತಿ ಬೇಗ ಕೋಲ ಮುಗಿಪ್ಲಿ ಪಣ್ಣ ಬಣ್ಣಗಲಿ ತೇಪು ಇಂಕ್ಲಿ ಏತು ಬೇಗ ತೀರ್ನ ಆತಿ ಬೇಗ ಕೋಲ ಮುಗಿಪ್ಲಿ ಇಂಕ್ಲ ಕೋಲ ಆಟರೆ ಮುಗಿದವರು ಹೆಂಗ ಪರಕ್ಕೆ ಸಂದದವರು ಪಣ್ಣ ವಿಷಯಲ್ಲೋಕು ಆಂಡ ಉಂಜಿ ವಿಷಯ ಇಂಕ್ಲಿ ಕೋಲ ಕೊರಪು ಇಂಕ್ಲ ಪಂಡಿನ ಪರಕ್ಕೆ ಅದುಪ್ಪು ಅಥವಾ ವರ್ಷೋ ಕೊರಪುನ ಕೋಲ ಅದುಪ್ಪು ಆನ ನಿಕ್ಲನ ನಿಕ್ಲ ಕೋಲ ಕೊರ್ಕೊಂಡೇನೆ ನಿಕ್ಲನ ಸಮಸ್ಯೆಗೆ ಕೊಡೋದು ಕೋಲ ಕೊರ್ಕೊಂಡು ಆ ಸಮಸ್ಯೆಯನ್ನು ನಿಕ್ಲನ ದೈವಡ ನಿಕ್ಲ ಕೇನದು ಆಯ್ಕೆ ದೈವ ಇಂಚಿನ ನುಡಿ ಕೊರ್ಕೊಂಡು ಆ ನುಡಿ ಪ್ರಕಾರ ನಡತದು ಹೋದ ಎಡ್ಡೆ ಒಂಜಿ ವಿಷಯ ಮನ ನೀ ಕೋಲ ನೀ ಕೆಲವರು ಕೊಂಡ ಪಣ್ಣಿನ ಪರಕ್ಕೆ ಮೊನ್ನ ಇಂಕ್ಲ ಪಣ್ಣು ನಡತನು ಆಯ್ಕೆ ದೈವ ಕೋಲ ಕೊರ್ಕೊಂಡು ಏತು ಬೇಗವೂ ನಾತನು ಕಟ್ಟು ಸಂದನ ಅನ್ನದು ಇತ್ತೇ ಕಟ್ಟು ಸಂದನ ಯಾವನು ಅಣ್ಣ ಕಟ್ಟು ಸಂದನ ಇಕ್ಲ ಆಯ್ಕೆ ಕೋಲ ಕೊರ್ನಿಂದಕ್ಕ ನೀಕಲ್ಲಿ ಕೋಲ ಕೊರ್ಕೊಂಡು ಆ ದೈವದ ಕೇನು ನೀಕಲ್ಲಿ ದೈವದ ಇಂಚಿನ ನಿಕ್ಲನ ಕೊಡದ ಭವಿಷ್ಯತ್ ಇಂಚ ಆ ಭವಿಷ್ಯದ ಇಂಕ್ಲು ಇಂಚಿನ ಮಾತನ್ನು ಕೊಡಿ ದೈವದ ಅವನ ಅಪ್ಪನ ಜೊತೆ ಅದೇ ಇಂಕನ ಅದೇ ಜೋಕುಲು ಬಲೆಯಲ್ಲಿ ಎಡ್ಡೆಪ್ಪದ ನುಡಿ ಬರೆದು ಕೊಡದ ಚಾಕಿರಿ ಆ ದೈವನು ಇಂಚಿಂಚ ಆವೊಂದು ಬೋಡು ಕೊಂಡು ವಿಚಾರದ ಬಾಳು ಆ ದೈವ ಕುರುಪುನ ಹಾಕಲು ದೈವ ಕುರುಪುನ ಹಾಕಲು ದೈವನ ಕುರುಪುನ ಹಾಕಲು ಅಂದರೆ ಇದೆ ಇಂಕ್ಲು ಇಂಕ್ಲು ಕಟ್ಟುನ ಹಾಕಲು ದೈವ ಕುರುಪುನ ಹಾಕಲು ಮಾತ ಜನಾಂಗದ ಹಾಕಲಿವು ಏರು ಮಾತ ಜನಾಂಗದ ಹಾಕಲು ಆ ಮಾತ ಜನಾಂಗದ ಹಾಕಲ ದೈವ ಕುರುಪುನ ಹಾಕಲು ಅಂಚೆನಿ ಆ ಒಂದು ಎಡ್ಡೆದ ವಿಚಾರದ ಪಾಲನ ಆ ದೈವಡ ಸರಿಯಾದ ಪಾತಿದ್ದು ಸರಿಯಾದ ಆಯ್ತಾ ನುಡಿನಿಗೆ ಎಂದು ಆ ನುಡಿಗೆದ ಆ ಗಂಧ ಪ್ರಸಾದ ಪಾತಿದ್ದು ಆ ಗಂಧನೇ ಮರ್ದು ಅನ್ಕೊಂಡು ವಿಚಾರದ ಪಾಲದು ಆ ಜೋಕುಲೇಗಿ ಅಕ್ಕಲ ಜೋಕುಲೇಗಿಲ್ಲ ಅಂಚೆನಿ ಇಲ್ಲಿ ಜೋಕುಲೇ ಅಂದ್ರೆ ನಿಗಲೇ ಮರ್ದು ಅಲ್ಲ ದೈವಲ್ಲಿ ದೈವನ ಮರ್ದು ಅಥವಾ ದೈವದ ಗಂಧನೇ ಮರ್ದು
ಒಂದು ಪನ್ಪಿನ ವಿಚಾರ ಮರದ ಬಂದ ವಿಚಾರ ಆ ದುಮ್ಮದ ಅಂಜಿ ಕಟ್ಲೆ ಅಡಿತು ಅಂಚ ಪೂರ ಮತ್ತೊಂದು ಮೂನೆ ಅಡ್ಡೆ ಮಕ್ಕ ಉಂಜಿ ವಿಷಯ ಉಂಟು ಇಂಕಲ್ ನೆಟ್ಲ ಅಂಚೆ ಯಾನ ಅಕ್ಕಲ ಮುಕ್ಕಳು ಅನ್ಕೋಸಿ ಇಂಕಲ್ ನೆಟ್ ಇದು ಯಾನ ಯಾನ ಕೋಲ ಕಟ್ಟನಾಗ ಇಂಕ್ ಆ ಜನಾಂಗದ ಬಗ್ಗೆ ವಿಷಯ ಏರು ಜನಾಂಗ ವಾ ಜನಾಂಗ ಏನು ಕೊರಗರೇನೆಲ್ಲ ಕೋಲ ಕಟ್ಟು ಏನು ಕೊರಗರೇನೆಲ್ಲ ಕೋಲ ಕಟ್ಟು ಏನು ಕೊರಗಜ್ಜಾಗ ಕೊರಗರೇನೆಲ್ಲ ಕೋಲ ಕಟ್ಟಿದೆ ಪಣ್ಣ ಅಕ್ಕಲ್ಲ ಒಂಜಿ ಅಕ್ಕಲ್ ಒಂಜಿ ಕೋಲ ಕೊರ್ಪಣ ಅಕ್ಕಲ ಅತ್ತ ಅಪ್ಪ ಕೋಲ ಕೊರ್ಪಣ ಅಕ್ಕಲ ಕಟ್ಟು ಅಂಡ ಅಕ್ಕಲ್ನೆಲ್ಲ ಈ ಕೆಳದೇಲುಂಡು ಪಂಜಿರ್ಲುಂಡು ಕರುಟಿ ಉಪ್ಪುಂಡು ಗುಳಿಗೆ ಉಪ್ಪುಂಡು ಹೊಸ ಉತ್ತ ಉಪ್ಪುಂಡು ಅಂಚಿನ ಒಬ್ಬರು ಉಪ್ಪುಂಡು ಅಂಚಿನ ಉಪ್ಪುನ ಕೆಲವರನ್ನ ಐತೆ ಈ ಮುಗಿಯರ ಜನಾಂಗದ ಅಕ್ಕಲ್ನೆಲ್ಲ ಒಪ್ಪುಂಡು ಕೆಲವರು ಐಟಿ ಇಂಕ್ಲ ಜನಾಂಗದ ಅಕ್ಕಲಿ ಇಂಕ್ಲ ಯಾನ ಅಕ್ಕಲ ಜನಾಂಗಡು ಭೂತಾಟನ ಅಕ್ಕಲು ಮಸ್ತ್ ಜನ ಉಪ್ಪು ಕೆಲವರು ಕಟ್ಟು ಜೀನ್ ಅನ್ನೋ ಒಂದು ಅಭಿಪ್ರಾಯ ಇರ್ಬೋದು ಅದೇ ಅಕ್ಕಲ್ನೆಲ್ಲ ಇಂಕ್ಲು ಕಟ್ಟು ಜೀನ್ ಅವು ಎನ್ನಲೇ ಕೂಡ ತಪ್ಪು ಎಂಕುಲು ದೈವೋ ಕಟ್ಟಣ ಅದು ಏನತ್ತೆಂಜಿ ಬಣ್ಣ ದೈವೋ ಕಟ್ಟಣ ಆ ದೈವ ಓಲ್ ಏರ್ನಿಲ್ಲಲ್ಲಿ ಕೊರಡು ಆಯ ಕಟ್ಟುಡು ಆ ದೈವ ಆಯ ಕಟ್ಟಿನ ಚಾಕಿ ಮಲಗ್ನೆ ಯಾನು ಕೋಲ ಕಟ್ಟಿನ ಯಾನು ಆ ಕೋಲ ಕಟ್ಟಿನ ಆ ಕೋಲ ಆಯ ಕಟ್ಟುಡು ಆ ಕೋಲ ಕಟ್ಟಿನ ಅಕ್ಕಲಿಗಳು ಒಂಜಿ ಖುಷಿ ಓ ಕೊರಗ ಜನಾಂಗ ಅವ್ರು ಏರು ಮುಗಿಯ ಏರು ತೆಂಗು ತೀರ್ಥ ಜಾತಿ ಮನುಷ್ಯ ಆಗ ಕಟ್ಟಿನ ಅಕ್ಕಲು ಕಟ್ಟಿನ ಖುಷಿ ಅಕ್ಕಲಿಗಳು ಒಂಜಿ ಖುಷಿ ಅದು ಎಂಕ ಮಣ್ಣ ಎಣ್ಣಿಟ್ಟು ಎಂಕೊಂಜಿ ಅನುಭವ ಆತನು ಕಟ್ಟುಜಿ ಎಂಕುಳು ಅಕ್ಕಲಿನಲ್ಲಿ ಕಟ್ಟುಜಿ ಮನುಷ್ಯ ಬೇದ ಅವು ಎನ್ನಲೇ ಕೂಡು ಅವು ತಪ್ಪು ಅನ್ನ ಕಟ್ಟಿರದ ನೆಡ್ಡೆ ಏಕುಲು ಕಟ್ಟಿಯರೇ ನೆತ್ತನಾಗಲಿ ಹೂವೇ ದೈವಗಳು ಏನು ಕಟ್ಟಿಯರೇ ನೆತ್ತನಾಗಲಿ ಅಣ್ಣ ಆ ಒಬ್ಬ ಕಟ್ಟುಜು ಬಂದು ಸೈಡ್ ಎಂಕಲ ಜನಾಂಗದಾಗಲೇ ಬಗ್ಗೆ ಬರ್ತದೆ ಅವಳು ಕಟ್ಟಿಯರು ಅಂಜಂಜು ಇಂಕ ಚೂರು ಬೇಜಾರಂಡ ಅವು ಏರು ಅಕ್ಕಲು ಮುಂದೆ ಬಂದು ಅಣ್ಣ ದೈವ ಮಾತಲ ಒಂಜಿ ಅಯ್ಯ ಕುದರು ಮಾತ್ರ ಬೇತೆ ಬೇತೆ ಅದಕ್ಕೆ ದೈವ ಮಾತಲ ಒಂಜಿ ಅಣ್ಣ ಕುದರು ಬೇತೆ ಬೇತೆ ಅವು ಯಾನತೆ ಒಂಜಿ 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 ಇಲ್ಲಲ್ಲ ದೈವ ಒಂಜಿ ಆರಾಧನೆ ಮಾಡ್ಕೊತಾರೆ ಅಣ್ಣ ಆಗ ಒಂಜಿ ಮೋಕೆದ ದೈವಕ್ಕು ಇದೆ ಪಂಜುರ್ಲಿನ ಪಂಜುರ್ಲಿ ಮೋಕೆ ಆಗಿ ಪ್ರಧಾನ ಕೊಡ್ತೀರಿ ಒಂಜಿನ ಜಿಲ್ಲಲ್ಲಿ ಅಥವಾ ಕಲ್ಲುಟ್ಟಿನ ಕಲ್ಲುಟ್ಟಿ ಪ್ರಧಾನ ಆ ಕಲ್ಲುಟ್ಟಿ ಪ್ರಧಾನ ಆಯ್ ಮೋಕೆ ಆಯ್ನ ದೈವ ಆ ಕಲ್ಲುಟ್ಟಿನ ಪ್ರಧಾನ ಹೌದು ನಮಗೆ ಮೋಕೆ ಜಾಸ್ತಿ ಆಯ್ನ ಆ ಕಲ್ಲುಟ್ಟಿನ ಒಂದು ಪ್ರಧಾನ ಕೆಲ ಕೊಡು ಮಂತ್ರ ದೈವತೆ ಆ ಮೋಕೆ ಜಾಸ್ತಿ ಮೋಕೆಯನ್ನು ಪ್ರೀತಿ ಆ ದೈವನೇ ಆರಾಧನೆ ಆಯ್ ಆ ಮಂತ್ರದೇ ಪ್ರಧಾನ ಸ್ಥಾನ ಕೆಲ ಕೊಡು ಕೊರಗಜ್ಜಿ ಕೊರಗಜ್ಜಿಯಲ್ಲಿ ಪ್ರಧಾನ ಸ್ಥಾನ ಕೊಡ್ತೀರಿ ಅವಾಗ ಅವು ಅಂಚ ಆ ಪ್ರಧಾನ ಸ್ಥಾನ ಕುರಿತು ಆ ದೈವ ಅವನ ದೈವ ಬೇತೆ ಬೇತೆ ಅದು ನಾನು ದೈವ ಮಾತಾಡ್ಬೋದು ಆಗ ಆ ದೈವ ಗುಂಜಿ ಅಲ್ಲಿ ಗುಂಜಿ ಪ್ರಧಾನ ಸ್ಥಾನ ಕೊರ್ಬೋದು ಅದೇ ಆಯ್ ಆ ಇಲ್ಲದೇ ನಮ್ಮನ್ನು ಆಯ್ ಪ್ರಧಾನ ಆ ದೈವ ಪಣ್ಣಿನ ನಡಪದು ನಾನು ಮೋಕಿಡು ಆ ದೈವ ಲಂಚೇನು ಆ ಪಣ್ಣಿನ ಪದ ನಡಪದು ಅಂಚಿನ ಅಭಿಪ್ರಾಯ ಅಯ್ಯನ ಪೂರ ಇನ್ನು ಸರಿಕೆ ಮಾತಾಡ್ಕೊಂಡು ಎಡ್ಡೆ ಅಂದ ಎನ್ನೊಂಜ ಅಭಿಪ್ರಾಯ ತುಳುನಾಡದ ಅಭಿಪ್ರಾಯ ಎನ್ನ ಇತ್ತೇ ಪೂರ ಪಣ್ಣ ಲೆಕ್ಕನ ಇಂಜಿನ ಅಂತರ್ಜಲ ಅಂಜಿ ನಮ್ಮ ಅಂತರ್ಜಲ ಅಂತರ್ಜಲ ಅನ್ನೋಂತೀರಿ ಅಂತರ್ಜಲ ನಾವು ಬರ್ತೀನಿ ಫೇಸ್ಬುಕ್ಕು ವಾಟ್ಸಪ್ಪು ಅವು ಇಂಜಿನ ಪೂರ ಉಂಟು ಅವು ಅಂತರ್ಜಲ ಯೂಟ್ಯೂಬ್ ಅವು ಪೂರ ಉಂಟು ಐಟು ಪೂರ ಕೆಲವು ವಿಷಯ ಬಂದ ಇತ್ತೆ ಪೂರ ಕೆಲವು ಘಟನೆ ಪೂರ ನಡೆದು ಬರ್ತಾನೆ ಆ ಘಟನೆ ನಡೆದು ಬರ್ತಾನೆ ಐಕ್ಯ ಪೂರ ನಮ್ಮ ಬರಕ್ಕೆ ಬಿ ಕೂರ ಗೊತ್ತು ನಮ್ಮ ದೈವ ಭಕ್ತಿರಿ ನಮ್ಮ ದೈವ ಭಕ್ತಿರಿ ಅವು ಮಲ್ತದ ಬಪ್ಪೀರಿ ಉಪ್ಪಿ ತಿಂದನೇ ಉಪ್ಪು ತಿಂದನೇ ನೀರು ಕೊರಡು ಒಂಜಿ ವಿಷಯ ಅವು ಯಾನಲ್ಲ ಎನ್ನ ದೈವದ ಬಗ್ಗೆ ಹಿಂಗ ಎಡ್ಡೆ ಅನ್ನ ಕೆಲವು ಗೊತ್ತಿದ್ದಾನೆ ಒಬ್ಬರು ಉಪ್ಪೇರು ಅವು ಅಂಚ ಮಲ್ತಾನೆ ಮಲ್ಪೇರ ಬಲ್ಲಿ ನನ್ನ ಗೊತ್ತಿ ಹಾಕ್ಲಿಕ್ಕೆ ನಾವು ಪಂಡದು ಕೊಡು ನೀವು ತುಳುನಾಡದ ಕಟ್ಟಿಂಚುಂಡು ನೀನು ಕೂಡ ಇಂಚ ಮಲ್ಪೇರ ಬಲ್ಲಿ ಕೆಲವು ಕೊಟ್ಟು ಟ್ಯಾಬ್ಲು ಮಲ್ಪೇರು ಟ್ಯಾಬ್ಲು ಈ ಟ್ಯಾಬ್ಲು ಮಲ್ಪಿನ ಎಣ್ಣೆಲೆ ಕೂಡ ಅವು ಈ ಕಟ್ಲೆ ಉಂಡು ಇದು ದೈವದ ಒಂದು ಕಟ್ಲೆ ಉಂಟು ಪದ್ನಾಜಿ ಕಟ್ಲೆ ಅಂತ ಅನ್ಪೇರು ಆ ಪದ ದೈವ ಓಲು ಆವಡು ಆಯ್ಕೆ ಒಂಜಿ ಕೊಡಿಯಡಿ ಮಲ್ಪೀರು ಆ ಕೊಡಿಯಡಿ ಮಲ್ತನಕ ಬಂಡಾರ ಜಾಪುನ ಈ ಪಂಡೆ ಸುರುಟು ಒಂಜಿ ಮಂತೆ ಈ ಈ ಒಂದು ಕೈಲು ಗಡ್ಪುನ ದಿನದೀಪುನ ಕೈಲು ಗಡ್ಪುನ ಐಡು ಬಾಕ ಈ ಕುರಿ ತಂಬಿಲ ಮುಟ್ಟೊಂಜಿ ಅವನಿ ದೈವದ ಕಟ್ಲೆ ಅಂಡು ಆ ಓಲೋಲು ಆವಡ ಅವೇ ಸ್ಥಾನ ಉಂಡು ಇದೆ ಇಲ್ಲ ಜತ್ತು ಬಂಡಾರ ಜತ್ತ ಹಾಕೋಣ ಲೋಪುನು ಬಡಕಾಯಿ ಬರೋ ಬಂಡಾರ ಜತ್ತ ಮಂಚೆ ಇಂಚಿಲ್ಲ ಬಂಡಾರ ಜಾತಿದ್ದೆ ಹಾಕೋಣ ಕೆಲ ಕೊಡು ಆ್ಯಂಡ್ ಅವನಿ ಕಟ್ಲೆ ಇಂಚುನ ಆ ಕಟ್ಲೆ ಆವಳಕ್ಕೆ ಪ್ರಕಾರ ಅವು ಈ ಟ್ಯಾಬ್ಲೋ ಮಲ್ಪೀರು ಕೆಲವರು ಏನಪ್ಪ ಪರಕೆ ಬಂದದ್ದು ಟ್ಯಾಬ್ಲೋನು ಅನ್ಪೀರಿ ಅಣ್ಣ ಪರಕೆ ಬಂದ ಟ್ಯಾಬ್ ಒಂದು ಆಯ್ಕೆ ದೇವ ಆಯ್ಕೆ ಒಂಜಿ ದೈವದ ಆಯ್ಕೆ ಒಂಜಿ ಆಗ ಇಲ್ಲಲ್ಲ ಸೇವೆನೆ ಕೊಡಲಿ ಆ ಟ್ಯಾಬ್ಲು ಒಂದದ್ದು ಟ್ಯಾಬ್ಲು ಉಂಡು ಆರಾಧನೆ ಮಾಡ ಇಂಚ ಒಂದು ಎಂಕುಳು ನರ್ತನ ಸೇವೆ ಅಂದ್ರೆ ಉಂಟು ನರ್ತನ ಸೇವೆ ಅಂದ ಒಂಜಿ ಎಂಕುಳು ಎಂಕು ಕಟ್ಟು ನಕಲಿ ಲೇಪುಡ ಅದು ಆ ಕಟ್ಟು ನಕಲಿ ಲೇಪುಡ ಅದು ಇಂಕ್ಲೆ ವೀಲೇ ಕೊಡೋದು ಇಂಕ್ಲು ನರ್ತನ ಸೇವೆ ಮಲ್ಪು ಅಪ್ಪಕ್ಕ ಐನು ಒಂಜಿ ಸ್ಟೇಜ್ ಇರ್ಬೋದು ಮಲ್ಪುನ ಅವು ತಪ್ಪು ಐನು ಕೂಡ ಒಂಜಿ ಕೋಟು ಮಲ್ಪುನ ತಪ್ಪು ಮಾತ ತುಳುನಾಡದ ಮಾತಿರಲಿಲ್ಲ ಮಾತಿರಲಿಲ್ಲ ಬಣ್ಣ ತುಳುನಾಡದ ಮಾತ ಭಕ್ತಿರಿ ದೈವ ಭಕ್ತಿರಿ ಮಾತಿರಲ್ಲ ಈ ಮುಲ್ಪ ಬಣ್ಣ ಈ ತುಳುನಾಡು ಈ ಮುಸ್ಲಿಂ ದಾಖಲೆ ಅವರು ಅಕ್ಕಲ ದೈವ ಭಕ್ತಿರಿ ಈ ಕ್ರಿಶ್ಚಿಯನ್ ದಾಖಲೆ ಅವರು ಅಕ್ಕಲ ದೈವ ಭಕ್ತಿರಿ ಯಾನು ಮುಸ್ಲಿಂ ದಾಖಲೆಲ್ಲ ಕೋಲ ಕಟ್ಟದೆ
ಈ ಕಿಚನ್ ದಾಖಲ ಕೋಲ ಕಟ್ಟಿದೆ. ಅಪ್ಪ ನಾಕಲು ಪರಕೆ ಕೊಡ್ತೀನೋ ಕೋಲ ಹೊರಗ ಜನ ಕೋಲ ಹ್ಯಾಂಗೆ ಕಟ್ಟಿದೆ ಪರಕೆ ಕೊಡ್ತೀನಿ ಆಗಲಿ ಪಾರ್ಕ್ ನಾ ಪರಕೆ ಪರಕೆ ನಡತ್ತೀಗೆ ಹೊರಗ ಜನ ಕೋಲ ಹ್ಯಾಂಗೆ ಕಟ್ಟಿದೆ ಯಾಕೆ ಮುಸ್ಲಿಂ ದಾಖಲ ಕೋಲ ಕಟ್ಟಿದೆ. ಅಪ್ಪ ಮಾತಿರಲ ದೈವ ಭಕ್ತಿ ಆ ಮಾತಿರಲ ದೈವ ಭಕ್ತಿ ಅಪ್ಪ ದೈವ ಭಕ್ತಿರ ಆದಿಲ್ಲ ನಾವು ಮಾತು ತುಂಬ ಮಾತಿರಲ ವಿನಂತಿ ಬಂದಿಲ್ಲ ಇಂಜೆಕ್ಕೆ ಬರೋ ನಿಗಲ್ ಕೆ ಬಿ ಗುರು ಓರ್ಚಿ ಅಕ್ಕಲ್ ಅಕ್ಕಲ ಅಕ್ಕಲ್ ಮಾತಿರ್ತಾನೆ ಐನ ಅಡೇಗೆ ಬಿಡ್ಲು ಅಕ್ಕಲಿಗೆ ರಡ್ ನೀವು ಗೊತ್ತಿತ್ತಂದ್ರೆ ಅಕ್ಕಲಿಗೆ ರಡ್ ಬುದ್ಧಿ ನೀತಿ ಪಾತ್ರೆ ನಿಮ್ಮಲ್ಲಿ ನಮ್ಮ ತುಳುನಾಡು ಈ ಕಟ್ಟಿ ಇಂಚ ಮಲ್ಪರ ಪಲ್ಲಿ ನೀನೊಂಜಿ ನಿಕ್ಕಲೊಂಜಿ ಉಂತಲ್ಲ ಎಂದು ಕೂಡ ಕೂಡ ನಿಕ್ಕಲ ಅಕ್ಕಲ ಪಣ್ಣು ಅಕ್ಕಲೆಲ್ಲ ಕೂಡ ಪಣ್ಣು ನಿಕ್ಕಲು ಕೂಡೊಂಜಿ ಈರಾನ್ಲ ಇಂಚ ಪೂರ ಮಲ್ಪು ನಿಂತಿನಂಡ ಈ ಟ್ಯಾಬ್ಲು ಅಥವಾ ಇಂಚಿನಲ್ಲ ಮಲ್ಪು ನಿಂತಿನ ನಿಕ್ಕಲ ಅಕ್ಕಲಿಗೆ ಪಣ್ದುಂತೂ ಇಂಚ ಮಲ್ಪನ ಇಜ್ಜಿ ಅವು ಮಲ್ಪರ ಪಲ್ಲಿ ಪಂಪ ವಿಷಯನು ಮಾತಿರಲ್ಲ ತುಳುನಾಡದಲ್ಲಿ ಮಾತಿರಲ್ಲ ಪಣ್ಣು ಇಂಜನ ನಿಕ್ಕಲ ಮಾತಿರಲ್ಲ ಕಲಕಾಲಿತ ವಿನಂತಿಯ ನಾನು. ನಾನು ಯಾನು ಇಂಟರ್ವ್ಯೂ ಬರ್ಪನ ಹತ್ತು ಒಂಜಿ ವಿಷಯ ಬಂತು ಇನ್ನು ಇಂಟರ್ವ್ಯೂ ಬರೋದು ಏನ ಕುದರ ಬರ ಹತ್ತು ಇಂದು ಪಂಡ ಆರು ಎಪ್ಪದಲ್ಲಿ ತುಂಬ ಬಗ್ಗೆ ಇರಟ್ಟು ಅಭಿಪ್ರಾಯ ಬಂದು ಐಕ್ಯ ಮಾಡೋದು ಬಂದ್ಬಿಟ್ಟಂದ್ರೆ ಪಕ್ಕ ದಾಲ ಬೇತದಾಲ ವಿಷಯ ಹತ್ತು ಪಕ್ಕ ಐಕ್ಯ ಮಾಡೋದು ಒಂದು ಆರು ಆರು ಪಂಡ ಪಿದೈ ದೇಶದ ಉಳಿದು ಆ ಪಿದೈ ದೇಶದ ಆ ದೈವ ಮಲ್ಲ ದೈವ ಭಕ್ತಿ ಆಯ್ತು ಮಲ್ಲ ದೈವತೆ ನಾನು ಪಂಡ ದೈವ ಒಂದು ಸಣ್ಣ ಮಲ್ಲ ದೈವ ಭಕ್ತಿ ಆ ದೈವ ಭಕ್ತಿ ಆದ್ರೆ ಅರೆಗ್ಲ ಅಂತೇನು ಈ ತುಳುನಾಡದ ಮಾತ ದೈವ ಭಕ್ತಿ ಆ ಪಂಡ ಭಾರತದ ನಮ್ಮ ನೀಲೇಶ್ವರ ಗಡಿಮಿಟ್ಟಲಾರ ಕೂತಿಯರು ಈ ದೈವದ ಸರ್ಚ್ ಮಾಡ್ತಾರೆ ಸರ್ಚ್ ಮಾಡ ಅವು ಹೆಂಚಿನ ಮುಂಗಾಯ್ತ ಮೂಲನ ನಾಡಿಯರೆ ಆ ಮೂಲ ನಾಡ್ದು ಅಯ್ಯನು ನಮ್ಮ ಮಿತ್ತು ಬಂದಾರೆ ಮೈಸೆ ಅಯ್ಯನ ಪೂರ ಮಾತು ಮಿಲಿಯರು ಅರೆ ಆ ಯಾನ ನಮ್ಮದು ಮಂತ್ರ ದೇವತೆಲ್ಲ ಅಂಚಿನ ಹೊರಗಜ್ಜಿಲ್ಲ ಅರೆ ಗೆಡ್ಡೆ ನೆನಪಾಡು ಅಂಚಿನ ಗುಡಗಲ ಅಂಚಿನ ಮಂತ್ರ ಅಂಚಿನ ಕೆಲಸ ಉತ್ತರೋತ್ತರ ಅಭಿವೃದ್ಧಿ ಅದು ಆರು ಅನ್ನ ಆರೋಗ್ಯವಾದು ಅರೆ ನೆಮ್ಮದಿ ಸಮಾಧಾನ ಆರೋಗ್ಯ ಇತ್ತು ಬೋದು ಹಾಸುಗಳ ಈ ಬಂಗಾರ ಅವು ಇತ್ತನ ಆರೋಗ್ಯ ನೆಮ್ಮದಿ ಸಮಾಧಾನ ಅವು ಪೂರ ಒದಗದು ಬರಡು ಬಂದು ಯಾನು ಯಾನು ಎನ್ನ ಪರವಾದು ಆ ದೈವನ ಪರವಾದು ಯಾನು ಭಕ್ತಿ ಪೂರ್ವಕವಾದ ಪ್ರಾರ್ಥನೆ ಹೊಂದಿದೆ ಕೊಂಚ ವಿಷಯ ಬಣ್ಣ ಯಾನೀತೆ ಪಾತೇರಿ ಯಾನು ತಿರಿದು ಪಾತೇರನ್ನ ಹತ್ತಂದು ಯಾನು ತಿರಿಯದೆ ಪಾತೇರಿ ನಿರ್ದಾಲ ತಪ್ಪು ಇತ್ತನಂದ ಹೆಂಗೆ ಮಾಪು ಮಾಡ್ತದೆ ಏನ ಕ್ಷಮೆ ಕೋರ್ತು ಮಾತ ತುಂಬ ಭಕ್ತಿಯರು ಮಾತ ದೈವರನ್ನ ಉದಾರ ಗೇಮ್ ಪಾದು ತುಳುನಾಡದ ದೈವಲು ಡೆಡ್ಡ ದೈವಲು ಉಂಡು ಅನ್ನ ಮಾತ ದೈವಲು ಉಂಜಿ ಅನ್ನ ಈ ಸೇಡು ಮಾತೆಲ್ಲ ಕುಡದ ನಿತ್ತು ದಾಲ ಅಂಚ ಆಮದಲ್ಲ ಮಾತೆಲ್ಲ ಈ ತುಳುನು ಬರುತ್ತದೆ ಅಂಚಿನ ದೈವಲನ್ನ ಬರುತ್ತೆ ಅಂತ ತುಳುನಾಡನ್ನ ಓರಿಪುಗ ಇತ್ತೆ.